आत्मीय विद्यार्थिगळे एल्लरिगू नमस्कार कन्नड तरगति स्वागत इवत्तिन दिनद तरगतियल्लि नानु प्रथम पीयूसी कन्नड पठ्यपुस्तकदल्लि इरतक्कंतह अदरल्लू गद्य भागदल्लि इरतक्कंतह मोदलने पाठवादंतह गांधि एन्नुव गद्यवन्न माड्ता इद्दीनि एल्लरू कूड गद्यवन्न केळलिक्के तयारिदीरा अल्वा ओके नोडि गांधि एन्नुव हेसरन्न सुमारु बारि नावु केळिर्तीवि अल्वा ಎಲ್ಲೆಲ್ಲಿ ಕೇಳಿರ್ತೀವಿ ಗಾಂಧಿ ಅಂತಕಂತ ಹೆಸರನ್ನ ಅಥವಾ ಗಾಂಧಿ ಅಂದ ತಕ್ಷಣ ನಮ್ಮ ತಲೆಗೆ ಏನು ನೆನಪು ಬರುತ್ತೆ ಗಾಂಧಿ ಅಂದ ತಕ್ಷಣ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಡಲು ಹೋರಾಡಿದಂತಹ ಮಹಾನ್ ವ್ಯಕ್ತಿ ಅಂತ ಹೇಳಿ ನೆನಪಿಗೆ ಬರುತ್ತೆ ಅದರ ಜೊತೆ ಗಾಂಧಿ ಅಂದ ತಕ್ಷಣ ಗಾಂಧಿ ಜಯಂತಿ ನೆನಪಿಗೆ ಬರುತ್ತೆ ಹಾಗೇನೇ ಗಾಂಧಿ ಅಂದ ತಕ್ಷಣ ನಮಗೆ ಹಣ ನೆನಪಿಗೆ ಬರುತ್ತೆ ಯಾಕಂದ್ರೆ ಎಲ್ಲಾ ನೋಟುಗಳಲ್ಲೂ ನಾವು ಗಾಂಧೀಜಿಯ ಚಿತ್ರವನ್ನ ನೋಡ್ತೀವಿ ಆದರೆ ಇಲ್ಲಿ ಇರತಕ್ಕಂತಹ ಕತೆ ಸ್ವಲ್ಪ ವಿಭಿನ್ನವಾಗಿದೆ ಪ್ರಸ್ತುತ ದಿನಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಗಾಂಧೀಜಿ ಒಬ್ಬ ಮಹಾನ್ ವ್ಯಕ್ತಿ ಭಾರತ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದಂತಹ ಧೀರ ವ್ಯಕ್ತಿ ತಮ್ಮದೇ ಆದಂತಹ ಆದರ್ಶಗಳನ್ನು ಪಾಲಿಸಿಕೊಂಡು ಬಂದಂತಹ ವ್ಯಕ್ತಿ ಆದರೆ ಪ್ರಸ್ತುತ ದಿನಗಳಲ್ಲಿ ಇಂದಿನ ಮಾನವರು ಗಾಂಧಿ ಅಂತಕ್ಕಂತಹ ಹೆಸರನ್ನು ಒಂದು ರೀತಿ ತತ್ಸರವಾಗಿ ಕಾಣ್ತಾ ಇದ್ದಾರೆ ಗಾಂಧಿ ಅನ್ನೋ ಹೆಸರನ್ನು ತುಂಬ ವಿಭಿನ್ನವಾಗಿ ಬಳಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಈಗ ಉದಾಹರಣೆಗೆ ಹೇಳೋದಾದರೆ ಯಾರೋ ಒಬ್ಬ ವ್ಯಕ್ತಿ ತುಂಬ ಸತ್ಯ ನ್ಯಾಯ ನೀತಿ ನಿಷ್ಠೆ ಪ್ರಾಮಾಣಿಕತೆ ಹೀಗೆಲ್ಲ ಇದ್ದ ಅಂದರೆ ಅವನಿಗೇನಂತ ಕರಿತೀವಿ ಹೇ ನೀನೇನು ಗಾಂಧಿ ಏನೋ ಸುಮ್ಮನಿರು ಅಂತ ಹೇಳಿ ಕರಿತೀವಿ ಹಾಗೇನೆ ಇದೊಂದು ಉದಾಹರಣೆ ಅಷ್ಟೇ ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋದಾದರೆ ಯಾರಾದರೂ ತುಂಬ ಸತ್ಯವನ್ನು ಹೇಳ್ತಾ ಇದ್ರು ಯಾವಾಗಲೂ ಕೂಡ ಅಂದರೆ ಹೋ ಹೋ ನೀನೇನು ಸತ್ಯ ಹರಿಶ್ಚಂದ್ರನ ಅಂತ ಹೇಳ್ತೀವಿ ಹೌದು ತಾನೆ ಹಾಗೇನೆ ಯಾರಾದರೂ ದಾನ ಧರ್ಮವನ್ನು ಮಾಡ್ತಾ ಇದ್ರೆ ಓಹೋ ಅವನು ದಾನಶೂರ ಕರ್ಣ ಅದನ್ನು ಹೊಗಳಿಕೆ ರೀತಿಯಲ್ಲಿ ಹೇಳದೆ ಒಂದು ರೀತಿ ವ್ಯಂಗ್ಯವಾಗಿ ಹೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಇವತ್ತಿನ ದಿನ ತರಗತಿಯಲ್ಲಿ ನಾನು ಗಾಂಧಿ ಎನ್ನುವ ಪಾಠವನ್ನು ಮಾಡ್ತಾ ಇದ್ದೀನಿ ಪಾಠ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು ಕತೆ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ತುಂಬ ಅದ್ಭುತವಾದಂತಹ ಕತೆ ಇದಾಗಿದೆ ಬಡತನದಲ್ಲಿ ಇರ್ತಕ್ಕಂತಹ ಒಬ್ಬ ವ್ಯಕ್ತಿಯ ನೋವು ಆತನಿಗೆ ಆಗಿರ್ತಕ್ಕಂತಹ ಒಂದು ರೋಗ ಆ ರೋಗಕ್ಕೆ ಸರಿಯಾದಂತಹ ಒಂದು ಚಿಕಿತ್ಸೆ ದೊರಕದೆ ಆತ ಅನುಭವಿಸ್ತಕ್ಕಂತಹ ನರಳಾಟ ಇವೆಲ್ಲವನ್ನ ನಮ್ಮ ಈ ಗಾಂಧಿ ಅಂತಕ್ಕಂತಹ ಕಥೆನಲ್ಲಿ ನಾವು ನೋಡಬಹುದಾಗಿದೆ ಈ ಗಾಂಧಿ ಕಥೆಯನ್ನ ಪ್ರಾರಂಭ ಮಾಡೋಣ ಅದಕ್ಕಿಂತ ಮುಂಚೆ ಈ ಗಾಂಧಿ ಕಥೆಯನ್ನ ಬದಿರ್ತಕ್ಕಂತಹ ಲೇಖಕರ ಪರಿಚಯವನ್ನ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ ಪ್ರಥಮ ಪಿಯುಸಿ ಕನ್ನಡ ಗದ್ಯ ಭಾಗ ಗದ್ಯ ಒಂದು ಗಾಂಧಿ ಗಾಂಧಿ ಎನ್ನುವ ಗದ್ಯವನ್ನು ಬರೆದಿರತಕ್ಕಂತಹ ಲೇಖಕರ ಹೆಸರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಮೊದಲು ಇವರ ಪರಿಚಯವನ್ನು ನೋಡೋಣ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಇವರು ಒಬ್ಬ ಕಥೆಗಾರರಾಗಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದ ಬೆಸಗರಹಳ್ಳಿ ರಾಮಣ್ಣನವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯವರು ನೋಡಿ ಇವರು 1934 ಇಸವಿನಲ್ಲಿ ಜನಿಸಿದಂತಹ ಒಬ್ಬ ಕತೆಗಾರ ಅಂತಲೇ ಹೇಳ್ಬೋದು ಇವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿರ್ತಕ್ಕಂತಹ ಬೆಸಗರಹಳ್ಳಿಗೆ ಸೇರಿದಂತಹ ವ್ಯಕ್ತಿ ಆಗಿದ್ದಾರೆ ವೈದ್ಯರಾಗಿದ್ದಂಥ ಇವರು ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರು ಇವರು ವೃತ್ತಿಯಲ್ಲಿ ವೈದ್ಯರಾಗಿದ್ದರು ಹಾಗೆಯೇ ಇವರು ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರು ಅಂದರೆ ನಾವೀಗ ಕನ್ನಡ ಸಾಹಿತ್ಯದಲ್ಲಿ ಹಲವಾರು ಪ್ರಕಾರಗಳನ್ನು ನೋಡ್ತೀವಲ್ವಾ ನವೋದಯ ನವ್ಯ ದಲಿತ ಮತ್ತು ಬಂಡಾಯ ಸಾಹಿತ್ಯ ಅಂತೇಳಿ ಈಗಾಗಲೇ ಪ್ರೌಢಶಾಲಾ ಹಂತದಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ನೀವು ಬಂಡಾಯ ಸಾಹಿತ್ಯದ ಒಬ್ಬ ಪ್ರಮುಖ ಲೇಖಕರು ಅಂತ ಹೇಳಿದ್ರೆ ಈ ಬೆಸಗರಹಳ್ಳಿ ರಾಮಣ್ಣ ಅವರು ಹಳ್ಳಿಯ ಬಡ ಜನರ ಮುಗ್ಧತೆ ಅವರ ಅಸಹಾಯಕತೆ ಅವರ ನೋವು ನಲಿವುಗಳನ್ನು ತುಂಬ ಹತ್ತಿರದಿಂದ ಗಮನಿಸಿದಂತಹ ಕತೆಗಾರರು ಇವರಾಗಿದ್ದಾರೆ ಯಾಕಂದರೆ ಇವರು ಹುಟ್ಟಿದ್ದೇ ಹಳ್ಳಿಲಾದ್ದರಿಂದ ಆ ಹಳ್ಳಿಯ ಜನರ ನೋವೇನು ಅವರ ನಲಿವೇನು ಹಾಗೆ ಅವರ ಅಸಹಾಯಕತೆ ಎಂಥದ್ದು ಅಂತ ಹೇಳಿ ತುಂಬ ಚೆನ್ನಾಗಿ ಇವರು ತಿಳಿದಂಥವರಾಗಿದ್ದರು ಹಾಗೆಯೇ ಜೀವನವನ್ನು ಬಲು ಪ್ರೀತಿಯಿಂದ ತಮ್ಮ ಕತೆಗಳಲ್ಲಿ ಚಿತ್ರಿಸಿದ್ದಾರೆ ಇವರ ಕತೆಗಳನ್ನು ಗಮನಿಸ್ತಾ ಹೋದರೆ ಜೀವನ ಅನ್ನೋದು ಸಿಕ್ತಕ್ಕಂಥದ್ದು ಒಮ್ಮೆನೆ ಅದನ್ನು ಸಂತೋಷದಿಂದ ಪ್ರೀತಿಯಿಂದ ಕಳಿಬೇಕು ಅನ್ನೋದನ್ನು ಇವರ ಕತೆಗಳಲ್ಲಿ ತುಂಬಾ ಅದ್ಭುತವಾಗಿ ಇವರು ಚಿತ್ರಿಸಿದ್ದಾರೆ ಪ್ರಸ್ತುತ ಈ ಗಾಂಧಿ ಅಂತಕ್ಕಂತಹ ಒಂದು ಕತೆಯನ್ನು ಕಣಜ ಎನ್ನುವ ಒಂದು ಪುಸ್ತಕದಿಂದ ಆಯ್ಕೆಯನ್ನು ಮಾಡಿಕೊಳ್ಳಲಾಗಿದೆ ಹಾಗೆಯೇ ಇವರು ಸುಮಾರು ಕೃತಿಗಳನ್ನು ಬರೆದಿದ್ದಾರೆ ಅವುಗಳಲ್ಲಿ ಕೆಲವನ್ನು ನಾವು ಗಮನಿಸೋದಾದರೆ ನೆಲದ ಒಡಲು ಗರ್ಜನೆ ನೆಲದ ಸಿರಿ ಹರಕೆಯ ಹಣ ಒಂದು ಹುಡುಗನಿಗೆ ಬಿದ್ದ ಕನಸು ಹಾಗೂ ಕೊಳಲು ಮತ್ತು ಖಡ್ಗ ಮುಂತಾದ ಕಥಾ ಸಂಕಲನಗಳನ್ನು ಇವರು ಬರೆದಿದ್ದಾರೆ ಹಾಗೆಯೇ ತೋಳಗಳ ನಡುವೆ ಎನ್ನುವ ಒಂದು ಕಿರು ಕಾದಂಬರಿ ಚಿಕ್ಕ ಕಾದಂಬರಿಯನ್ನು ಕೂಡ ಬರೆದಿದ್ದಾರೆ ಹಾಗೆಯೇ ಗರ್ಜನೆ ಎನ್ನುವ ಒಂದು ಕಥಾ ಸಂಕಲನಕ್ಕೆ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಕೂಡ ದೊರೆತಿದೆ ನಾನು ಹೇಳಿದೆ
ಈ ಗಾಂಧಿ ಅಂತಕ್ಕಂಥದ್ದು ಒಬ್ಬ ಹುಡುಗನಿಗೆ ಸಂಬಂಧಿಸಿದಂತಹ ಕತೆ ಅಂತ ಹೇಳಿ. ಅದು ಎಂತಹ ಹುಡುಗ ಅಂತ ಹೇಳಿದ್ರೆ, ಬಡತನದ ಕುಟುಂಬದಲ್ಲಿ ಜನಿಸಿದಂತಹ ಸುಮಾರು ಒಂದು 15 ವರ್ಷದ ಹುಡುಗ. ಆ 15 ವರ್ಷದ ಹುಡುಗನ ಮನೆಯ ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ತುಂಬ ಬಡವರವರು. ಹಾಗೆಯೇ ಆ ಹುಡುಗನಿಗೆ ಒಂದು ರೋಗ ಬಂದಿರುತ್ತೆ. ಆ ರೋಗಕ್ಕೆ ಆತನಿಗೆ ಸರಿಯಾದಂತಹ ಚಿಕಿತ್ಸೆ ದೊರೆತಿರಲ್ಲ. ಹಾಗೆ ಬಡವರಾಗಿದ್ದರಿಂದ ಅಲ್ಲಿ ಇರ್ತಕ್ಕಂತಹ ಹಳ್ಳಿನಲ್ಲಿದ್ದಂತಹ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲೂ ಕೂಡ ವೈದ್ಯರ ನಿರ್ಲಕ್ಷ್ಯಕ್ಕೆ ತುತ್ತಾಗ್ತಾರೆ. ಆ ನಂತರ ಮತ್ತೊಂದು ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿಗೆ ಬರೋ ಶ್ರುತಿಗೆ ಈಗಾಗಲೇ ಸಮಯ ಮೀರಿ ಹೋಗ್ಬಿಟ್ಟಿರುತ್ತೆ. ಒಬ್ಬ ಬಡ ಹುಡುಗ ಅಥವಾ ಬಡತನದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು ಆ ವೈದ್ಯಕೀಯ ಸೌಲಭ್ಯಕ್ಕಾಗಿ ಯಾವ ರೀತಿ ಚಡಪಡಿಸಿದ್ರು, ಬಡವರ ಅಸಹಾಯಕತೆ ಏನು ಅನ್ನೋದನ್ನು ನಾವು ಈ ಕಥೆನಲ್ಲಿ ತಿಳ್ಕೋಬೋದು. ಹಾಗೇನೆ ಒಂದು ಪ್ರಸಿದ್ಧವಾದಂತಹ ಮಾತಿದೆ, ಏನದು ಅಂತ ಹೇಳಿದ್ರೆ, ವೈದ್ಯೋ ನಾರಾಯಣೇ ಹರಿ ಅಂತ ಹೇಳಿ ಹೇಳ್ತಾರೆ. ಅಂದರೆ ವೈದ್ಯರನ್ನು ದೇವರಿಗೆ ಹೋಲಿಕೆಯನ್ನು ಮಾಡ್ತಾರೆ. ಯಾಕೆ ಅಂದರೆ ವೈದ್ಯರು ಜನರ ಪ್ರಾಣವನ್ನು ಉಳಿಸಬೇಕಾದಂಥವರು ಅಂತ. ಆದರೆ ಪ್ರಸ್ತುತ ದಿನಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಬೀಚಿಯವರು ಒಂದು ಕಡೆ ತುಂಬ ಸುಂದರವಾಗಿ ಹೇಳ್ತಾರೆ, ನಮೋ ನಮೋ ಎಂಬೆನೇ ಎಲೆ ವೈದ್ಯರಾಜನೇ, ಯಮನ ಹಿರಿಯ ಸೋದರನೇ, ಯಮನು ಹೀರಿದರೆ ಪ್ರಾಣ ಮಾತ್ರವನು, ನೀನು ಹೀರುವೆ ಕಾಂಚಾಣವನು. ಒಂದು ಸಂದರ್ಭದಲ್ಲಿ ತುಂಬ ಹಿಂದಿನ ಕಾಲದಲ್ಲಿ ವೈದ್ಯರು ಅಂದರೆ ಅವರು ದೇವರು, ಜನರ ಜೀವವನ್ನು ಉಳಿಸೋದಕ್ಕೆ ಇರ್ತಕ್ಕಂಥವ್ರು ಅನ್ನೋ ಭಾವನೆ ಇತ್ತು. ಆದರೆ ಇವತ್ತಿನ ದಿನಗಳಲ್ಲಿ, ಪ್ರಸ್ತುತ ದಿನಮಾನಗಳಲ್ಲಿ ನಾವು ವೈದ್ಯರನ್ನು ನೋಡೋದಾದರೆ, ಅವರು ಒಂದು ರೀತಿ ಹಣ ಇರ್ತಕ್ಕಂತಹ ಪಿಶಾಚಿಗಳಾಗಿದ್ದಾರೆ. ಎಲ್ಲ ವೈದ್ಯರು ಆ ರೀತಿ ಇರಲ್ಲ, ಆದರೆ ಹಣ ಇರ್ತಕ್ಕಂತಹ ಪಿಶಾಚಿಗಳಾಗಿದ್ದಾರೆ. ಇಲ್ಲಿ ಏನು ಹೇಳ್ತಿದ್ದಾರೆ ಬೀಚಿಯವರು ಅಂತ ಹೇಳಿದ್ರೆ, ಮೋ ನಮೋ ಎಂಬೆನೇ ಎಲೆ ವೈದ್ಯರಾಜನೇ, ಯಮನ ಹಿರಿಯ ಸಹೋದರನೇ, ಯಮ ಪ್ರಾಣವನ್ನು ಕಿತ್ಕೋತಾನೆ, ನೀನು ಕೂಡ ಅವನ ಗುಂಪಿಗೆ ಸೇರಿದ್ದೀಯಾ ಅಂಥೇಳಿ ಇಲ್ಲಿ ಬೀಚಿಯವರು ಹೇಳ್ತಾ ಇದ್ದಾರೆ. ಯಮನು ಹೀರಿದರೆ ಪ್ರಾಣ ಮಾತ್ರವನು, ಯಮ ಏನಾದರೂ ಹೀರಿದ್ರೆ ಆತ ಪ್ರಾಣ ಮಾತ್ರ ಹೀರ್ತಾನೆ, ಆದರೆ ನೀನು ಮಾತ್ರ ಏನು ಹೀರ್ತೀಯ, ಕಾಂಚಾಣ. ಕಾಂಚಾಣ ಅಂದರೆ ಹಣವನ್ನು ಹೀರ್ತೀಯ ಅಂತ ಹೇಳಿ ಇಲ್ಲಿ ವೈದ್ಯರ ಬಗ್ಗೆ ಒಂದೆರಡು ಮಾತುಗಳನ್ನು ಇಲ್ಲಿ ಬೀಚಿಯವರು ಹೇಳಿದ್ದಾರೆ. ನಾನೀಗಾಗಲೇ ಹೇಳಿದೆ, ಗಾಂಧಿ ಅಂತಕ್ಕಂಥದ್ದು ಒಂದು ಸುಂದರವಾದಂತಹ ಬಡತನದ ಕುಟುಂಬದಲ್ಲಿ ಜನಿಸಿದಂಥ ಒಬ್ಬ ಹುಡುಗನ ಅಸಹಾಯಕತೆ, ಆತನ ಕುಟುಂಬದ ಅಸಹಾಯಕತೆಯನ್ನು ತಿಳಿಸಿಕೊಡ್ತಕ್ಕಂತಹ ಕತೆ ಅಂಥೇಳಿ. ಹಾಗಿದ್ರೆ ಗಾಂಧಿ, ಆ ಹುಡುಗನ ಹೆಸರೇ ಗಾಂಧಿ. ನೋಡಿ, ಪ್ರಸ್ತುತ ದಿನಗಳಲ್ಲಿ ನಾನು ಹೇಳಿದೆ, ಗಾಂಧಿ ಹೆಸರನ್ನು ನಾವು ಇವತ್ತು ಅಪಮೌಲ್ಯಗೊಳಿಸ್ತಾ ಇದ್ದೀವಿ. ಆ ಬದುಕಿನ ಮೌಲ್ಯಗಳಿಗೆ, ಉತ್ತಮ ಆದರ್ಶಕ್ಕೆ ಪ್ರತಿರೂಪವಾದಂತಹ ಆ ಮಹಾತ್ಮ ಗಾಂಧೀಜಿಯವರನ್ನು ಇವತ್ತು ನಮ್ಮ ದೇಶದ ಜನ ತುಂಬಾ ಅಸಡ್ಡೆಯಿಂದ ನೋಡ್ತಾ ಇದ್ದಾರೆ. ಗಾಂಧಿ ಹೆಸರಿಗೆ, ಅವರ ಸರಳ ಬದುಕಿಗೆ, ಅದರ ಜೊತೆ ಅವರ ಉನ್ನತ ಆದರ್ಶಗಳಿಗೆ ನಾವು ಇವತ್ತು ಬೆಲೆಯನ್ನೇ ಕೊಡ್ತಾ ಇಲ್ಲ. ಈ ವ್ಯವಸ್ಥೆಯನ್ನು ಇಂದು ಇಡೀ ಭಾರತದಾದ್ಯಂತ ಕಾಣ್ಬೋದಾಗಿದೆ. ಆದರೆ ಈ ವ್ಯವಸ್ಥೆಯನ್ನು ಖಂಡಿತ ನಾವು ಮುಂದುವರಿಸಬಾರ್ದು, ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ಅಂತ ಹೇಳಿ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಬನ್ನಿ, ಗಾಂಧಿ ಅನ್ನೋ ಹುಡುಗನ ಕತೆ ಏನು, ಆತ ಅನುಭವಿಸ್ತಿರ್ತಕ್ಕಂತಹ ಕಷ್ಟಗಳೇನು ಅನ್ನೋದನ್ನು ಇಂದಿನ ಕಥೆಯಲ್ಲಿ ತಿಳಿದುಕೊಳ್ಳೋಣ. ಯಾರ ಬಳಿ ಟೆಕ್ಸ್ಟ್ ಬುಕ್ ಇದೆಯೋ ಅವರು ಟೆಕ್ಸ್ಟ್ ಬುಕ್ಕನ್ನು ನೋಡ್ತಾ ಲೆಸನನ್ನು ವೀಕ್ಷಣೆ ಮಾಡಿ. ನೋ ಪ್ರಾಬ್ಲಮ್, ನಿಮ್ಮ ಹತ್ರ ಟೆಕ್ಸ್ಟ್ ಬುಕ್ ಇಲ್ಲ ಅಂತ ಹೇಳಿದ್ರೆ ನಾನು ಹೇಳೋದನ್ನು ಹಾಗೆಯೇ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಗದ್ಯ ಒಂದು, ಗಾಂಧಿ. ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ. ಒಂದು ದಿನ ಬಳ್ಳಕೆರೆ ಎಂಬ ಹಳ್ಳಿಯಿಂದ ಹೊತ್ತು ಮೂಡುವುದಕ್ಕೆ ಮುಂಚೆಯೇ ಬಂದು ಆಸ್ಪತ್ರೆಯಲ್ಲಿ ಕಾಯುತ್ತಿದ್ದ ಒಬ್ಬ ಹೆಂಗಸು ಮತ್ತು ಸುಮಾರು 15 ವರ್ಷದ ಹುಡುಗ ಬಹಳ ಹೊತ್ತಿನವರೆಗೂ ಯಾರ ಗಮನಕ್ಕೂ ಬಾರದೆಯೇ ಬಿದ್ದಿದ್ದರು. ಆ ಹೆಂಗಸು ಆ ಹುಡುಗನ ತಾಯಿ, ಸುಮಾರು 40 ಪ್ರಾಯ. ಹುಡುಗ ವರಾಂಡದಲ್ಲಿ ಕಂಬಕ್ಕೆ ಒರಗಿ ಆಸ್ಪತ್ರೆಗೆ ಬಂದು ಹೋಗುವವರನ್ನ ಯಾವ ಕುತೂಹಲವೂ ಇಲ್ಲದೆ ನೋಡುತ್ತಾ ಕುಳಿತಿದ್ದ. ಅವನಿಗೆ 15 ವರ್ಷಕ್ಕೆ ಪ್ರಪಂಚದ ಮೇಲೆ ಒಂದು ಬಗೆಯ ಜಿಗುಪ್ಸೆ ಮೂಡಿ ನಿಂತಿತ್ತು. ಕುಳಿತು ಕುಳಿತು ಸಾಕಾಗಿ ಅವನ ಪಕ್ಕದಲ್ಲಿಯೇ ನಿಂತಿದ್ದ ಅವನ ಸೀರೆಯನ್ನು ಬಲವಾಗಿ ಎಳೆದು ಹೇಳಿದ. ನೋಡಿ, ಒಂದು ದಿನ ಒಂದು ಊರು. ಆ ಊರು ಯಾವುದು ಅಂತ ಹೇಳಿದ್ರೆ, ಬಳ್ಳಕೆರೆ ಎಂಬ ಹಳ್ಳಿಯಿಂದ ಹೊತ್ತು ಮೂಡುವುದಕ್ಕೆ ಮುಂಚೆಯೇ ಬಂದು ಆಸ್ಪತ್ರೆಯಲ್ಲಿ ಕಾಯುತ್ತಿದ್ದ ಒಬ್ಬ ಹೆಂಗಸು ಮತ್ತು ಸುಮಾರು 15 ವರ್ಷದ ಹುಡುಗ. ಹೊತ್ತು ಮೂಡೋದು ಅಂತ ಹೇಳಿದ್ರೆ, ಇನ್ನು ಬೆಳಗ್ಗೆ ಆಗೋದಕ್ಕಿಂತ ಮುಂಚೆನೆ ಆಸ್ಪತ್ರೆಯ ಬಳಿ ಬಂದು ಯಾರು ಕಾಯ್ತಾ ಇರ್ತಾರೆ, ಒಬ್ಬ ಹುಡುಗ ಹಾಗೆಯೇ ಆತನ ತಾಯಿ ಬಂದು ಕಾಯ್ತಾ ಇರ್ತಾರೆ. ಆ ಹುಡುಗನಿಗೆ ಸುಮಾರು 15 ವರ್ಷ ವಯಸ್ಸಾಗಿರುತ್ತೆ. ಹಾಗೆಯೇ ಆ ಹುಡುಗನ ಜೊತೆ ಅವರ ತಾಯಿ ಕೂಡ ಬಂದಿರ್ತಾರೆ ಆಸ್ಪತ್ರೆಯ ಹತ್ತಿರ. ತುಂಬ ಹೊತ್ತಿನ ಮುಂಚೆ ಆಸ್ಪತ್ರೆಯ ಹತ್ತಿರ ಅವರು ಬಂದಿದ್ರು ಕೂಡ ಯಾರ ಗಮನಕ್ಕೆ ಬರ್ದೇನೆ ಆಸ್ಪತ್ರೆ ಹತ್ತಿರನೇ ಬಿದ್ದಿದ್ರು ಅವರು. ಆ ಹೆಂಗಸು ಆ ಹುಡುಗನ ತಾಯಿ.
ಏನು ಆ ಹುಡುಗನ ಜೊತೆಯಲ್ಲಿ ಒಂದು ಹೆಂಗಸು ಬಂದಿದ್ಲಲ್ವಾ ಆ ಹುಡುಗನ ತಾಯಿ ಯಾಕೆ ಆಕೆಗೂ ಸುಮಾರು ಒಂದು 40ರ ಪ್ರಾಯ ಅಂದ್ರೆ 40 ವರ್ಷದ ಹೆಂಗಸು ಆಕೆಯಾಗಿದ್ದು ಹುಡುಗ ವರಾಂಡದಲ್ಲಿ ಕಂಬಕ್ಕೆ ಹೊರಗೆ ಆಸ್ಪತ್ರೆಗೆ ಬಂದು ಹೋಗುವವರನ್ನ ಯಾವ ಕುತೂಹಲ ಇಲ್ಲದೆ ನೋಡ್ತಾ ಇದ್ದಾನೆ ಆ ತಾಯಿ ಮತ್ತೆ ಮಗ ಆಸ್ಪತ್ರೆಗೆ ತುಂಬಾ ಬೆಳಗ್ಗೆನೆ ಬಂದಿದ್ದಾರೆ ಇವರನ್ನ ನೋಡೋರು ದಿಕ್ಕಿಲ್ಲ ಅಲ್ಲಿ ಸುಮ್ಮನೆ ಅವರ ಪಾಡಿಗೆ ಅವರು ಕೂತಿದ್ದಾರೆ ಹುಡುಗ ಆಸ್ಪತ್ರೆಯ ಹೊರಗಡೆ ಇರತಕ್ಕಂತ ವರಾಂಡದಲ್ಲಿ ವರಾಂಡಾ ಅಂತ ಹೇಳಿದ್ರೆ ಆಸ್ಪತ್ರೆಯ ಹೊರಗಡೆ ಇರತಕ್ಕಂತ ಜಾಗ ಅಲ್ಲಿ ಒಂದು ಕಂಬಕ್ಕೆ ಹೊರಗಿಕೊಂಡು ಕೂತ್ಕೊಂಡಿದ್ದಾನೆ ಹೋಗಿ ಬರುವಂತ ಜನರನ್ನ ನೋಡತಕ್ಕಂತ ಕುತೂಹಲನೇ ಆ ಹುಡುಗನಿಗೆ ಇಲ್ಲ ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಆತ ಯಾವುದೋ ಒಂದು ರೋಗದಿಂದ ಬಳಲ್ತಾ ಇದ್ದಾನೆ ಹಾಗಾಗಿ ಆ ಹುಡುಗನಿಗೆ ಯಾವುದರ ಬಗ್ಗೆ ಆಸಕ್ತಿ ಇಲ್ಲ ಜೀವನದ ಬಗ್ಗೆನೇ ಆ ಹುಡುಗನಿಗೆ ಜಿಗುಪ್ಸೆ ಮೂಡಿಬಿಟ್ಟಿದೆ ಕುಳಿತು ಕುಳಿತು ಸಾಕಾಗಿ ಅವನ ಪಕ್ಕದಲ್ಲಿಯೇ ನಿಂತಿದ್ದ ತನ್ನ ಅವ್ವನ ಸೀರೆಯನ್ನ ಬಲವಾಗಿ ಎಳೆದು ಹೇಳಿದ ತುಂಬಾ ಬೆಳಗ್ಗೆನೆ ಆಸ್ಪತ್ರೆಗೆ ಬಂದ್ಬಿಟ್ಟಿದ್ದಾರೆ ಇದುವರೆಗೂ ಅವರನ್ನ ಯಾರೂ ಗಮನಿಸ್ತಾ ಇಲ್ಲ ಅವರಿಗೆ ಸೂಕ್ತವಾದಂತಹ ಚಿಕಿತ್ಸೆ ದೊರೀತಾ ಇಲ್ಲ ಕೂತು ಕೂತು ಆ ಹುಡುಗನಿಗೆ ತುಂಬಾನೇ ಸುಸ್ತಾಗ್ಬಿಡ್ತು ಅವರ ತಾಯಿಯ ಸೀರೆಯ ಸೆರಗನ್ನ ಹಿಡಿದ್ಬಿಟ್ಟು ಎಳೆದು ಹೇಳ್ತಾ ಇದ್ದಾನೆ ಏನ್ ಹೇಳ್ತಿದ್ದಾನೆ ನೋಡಿ ಆ ಹುಡುಗ ಅವ್ವ ಬಿಸಿಲು ಜಾಸ್ತಿ ಆಯ್ತಾ ಇದೆ ನಡಿ ಊರಿಗೆ ಹೋಗುವ ಅವ್ವ ಬಿಸಿಲು ಜಾಸ್ತಿ ಆಗ್ತಿದೆ ಇದುವರೆಗೂ ನಮ್ಮನ್ನ ಪರೀಕ್ಷೆ ಮಾಡೋದಕ್ಕೆ ಯಾರೂ ಬಂದಿಲ್ಲ ಬಾರವ್ವ ಊರಿಗೆ ಹೋಗೋಣ ಅಂತ ಹೇಳಿ ಹುಡುಗ ಹೇಳ್ತಿದ್ದಾನೆ ಅದಕ್ಕೆ ತಾಯಿ ಏನ್ ಹೇಳ್ತಿದ್ದಾರೆ ನೋಡಿ ಹೊಸ ಸುಮ್ಕಿರು ಬಂದೋರ್ ಬಂದೋ ತೋರಿಸ್ಕೊಂಡೇ ಹೋಗುವ ಸ್ವಲ್ಪ ಸುಮ್ಮನಿರಪ್ಪ ಹೇಗಿದ್ರು ಬಂದಿದ್ದೀವಿ ಸ್ವಲ್ಪ ತಡ ಆದ್ರೂ ಪರವಾಗಿಲ್ಲ ಡಾಕ್ಟರ್ಗೆ ತೋರಿಸ್ಕೊಂಡೇ ಹೋಗೋಣ ಅಂತ ಹೇಳಿ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ ಹೊತ್ತೋಡಕ್ಕೆ ಮುಂಚೆ ಬಂದೋ ನಾವು ಅಂದ್ರೆ ಹೊತ್ತು ಮೂಡೋದಕ್ಕಿಂತ ಮುಂಚೆನೆ ಬಂದಿದ್ದೀವಿ ನಾವು ಅಂತ ಹೇಳಿ ಇಲ್ಲಿ ಹುಡುಗ ಹೇಳ್ತಾ ಇದ್ದಾನೆ ಇಲ್ಲಿ ನನ್ನ ನಿನ್ನ ರಾಗುವ ಕೇಳರು ಅಂದ್ರೆ ನನ್ನ ನಿನ್ನ ರಾಗವನ್ನ ವೇದನೆಯನ್ನ ಕೇಳೋರು ಯಾರು ಇಲ್ಲ ಈ ಆಸ್ಪತ್ರೆಯಲ್ಲಿ ಅಂತ ಹೇಳಿ ಅಲ್ಲಿರ್ತಕ್ಕಂತ ಅಸಹಾಯಕತೆಯನ್ನ ನೀವು ತಿಳ್ಕೋಬಹುದಾಗಿದೆ ಇಲ್ಲಿ ತನ್ನನ್ನ ಹೆತ್ತವಳು ಮೌನವಾಗಿ ನೋವನ್ನ ಅವಮಾನವನ್ನ ಸಹಿಸಿಕೊಂಡು ನಿಂತಿರುವುದನ್ನು ಕಂಡು ಹುಡುಗ ಹೇಳಿದ ನೋಡಿ ಅವರ ತಾಯಿ ಕೂಡ ಮಗನ ಜೊತೆಯಲ್ಲಿ ಆಸ್ಪತ್ರೆಗೆ ಒಂದು ಬೆಳಗ್ಗೆಯಿಂದ ಬಂದು ಕಾಯ್ತಾ ಇದ್ದಾಳೆ ಇದುವರೆಗೂ ಅವ್ರಿಗೆ ಚಿಕಿತ್ಸೆ ಅಂತಕ್ಕಂಥದ್ದು ಸಿಕ್ಕಿಲ್ಲ ಯಾರು ಕೂಡ ಅವರನ್ನ ಮಾತಾಡಿಸ್ತಾನೂ ಕೂಡ ಇಲ್ಲ ಅವರ ತಾಯಿಯ ಮನಸ್ಸಿನಲ್ಲಿ ಒಂದು ರೀತಿಯ ಮೌನ ಇದೆ ಹಾಗೇನೆ ನೋವಿದೆ ಅದನ್ನೆಲ್ಲ ಮೌನವಾಗಿ ಸಹಿಸಿಕೊಂಡು ಆಕೆ ನಿಂತಿದ್ದಾಳೆ ತಾಯಿಯ ಮುಖವನ್ನ ನೋಡಿದಂತಹ ಆ ಹುಡುಗ ಗಾಂಧಿ ಏನಿದಾನಲ್ವಾ ಆ ಹುಡುಗ ಏನ್ ಹೇಳ್ತಾ ಇದ್ದಾನೆ ನೋಡಿ ನಾನು ಇದ್ದರೆಷ್ಟು ಸತ್ತರೆಷ್ಟು ನಡಿಯವ ಹೋಗುವ ಊರಿಗೆ ನಾನು ಬದುಕಿದ್ರೇನು ಸತ್ತರೇನು ನಡಿಯವ ನಾವು ಊರಿಗೆ ಹೋಗೋಣ ಅಂತೇಳಿ ಹುಡುಗ ಹೇಳ್ತಾ ಇದ್ದಾನೆ ಆಗ ತಾಯಿ ಏನಂತ ಹೇಳ್ತಾಳೆ ನೋಡಿ ಯಾರಾದರೂ ಮಗ ಸಾಯ್ತೀನಿ ಅಂದ ತಕ್ಷಣ ತಾಯಿ ಕರಳು ಸುಮ್ಮನೆ ಇರುತ್ತಾ ಇಲ್ಲ ಅಲ್ವಾ ತಾಯಿ ಏನ್ ಹೇಳ್ತಿದ್ದಾಳೆ ಅಂದ್ರೆ ಮೂರತ್ತು ಸಾಯ್ತೀನಿ ಸಾಯ್ತೀನಿ ಇದೇ ನಿನ್ ನಾಲ್ಗೆ ಮೇಲೆ ಯಾವಾಗ ನೋಡಿದ್ರು ಮೂರತ್ತು ಅಂತ ಹೇಳಿದ್ರೆ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಈ ರೀತಿ ತಗೋಬಹುದು ನೀವು ಮೂರತ್ತು ಸಾಯ್ತೀನಿ ಸಾಯ್ತೀನಿ ಅಂತಾನೆ ಹೇಳ್ತಾ ಇರ್ತೀಯಲ್ಲ ಇದೇ ನಿನ್ ನಾಲ್ಗೆ ಮೇಲೆ ಯಾವಾಗ್ಲೂ ನುಡಿತಾ ಇರುತ್ತೆ ಅಂತ ಹೇಳಿ ಅಮ್ಮ ಮಗನಿಗೆ ಬೈತಾಳೆ ಆಗ ಮಗ ಹೇಳ್ತಾನೆ ನೋಡಿ ಇದ್ದು ನಾನು ಯಾವ ರಾಜ್ಯ ಆಳ್ಬೇಕು ವಯಸ್ಸಿಗೆ ಮೀರಿದ ಅನುಭವದ ಮಾತುಗಳು ತನ್ನ ಮಗನ ಬಾಯಿಂದ ಬಂದದ್ದು ತಾಯಿಗೆ ಆಶ್ಚರ್ಯವಾಗಲಿಲ್ಲ ಹುಡುಗ ಏನ್ ಹೇಳ್ತಾನೆ ಇದ್ದು ನಾನು ಯಾವ ರಾಜ್ಯ ಆಳ್ಬೇಕು ನನ್ ಬದುಕಿದ್ದು ಏನ್ ಪ್ರಯೋಜನ ಅಂತ ಹೇಳಿ ಹುಡುಗ ಹೇಳ್ತಾನೆ ಆ ಹುಡುಗನ ಮಾತುಗಳನ್ನ ಕೇಳಿದಾಗ ಆ ತಾಯಿಯ ಮನಸ್ಸಿಗೆ ನೋವಾಯ್ತು ಇನ್ನ ಆತ 15 ವರ್ಷದ ಹುಡುಗ ಆತನಿಗೆ ಜೀವನದ ಬಗ್ಗೆ ಎಳ್ಳಷ್ಟು ಗೊತ್ತಿಲ್ಲ ಜೀವನ ಅಂದ್ರೆ ಏನು ಅಂತ ಹೇಳಿ ಗೊತ್ತಿಲ್ಲ ಈಗ ತಾನೇ ಆತ ಜೀವನವನ್ನ ನೋಡ್ತಕ್ಕಂತಹ ವಯಸ್ಸು ಅಂತಹ ಚಿಕ್ಕ ಹುಡುಗನ ಬಾಯಿಯಲ್ಲಿ ಎಂತ ಮಾತು ಬರ್ತಾ ಇದೆ ನನ್ ಸಾಯ್ತೀನಿ ನಾನು ಇದ್ದು ಏನಾಗ್ಬೇಕು ಅನ್ನೋ ಮಾತನ್ನ ಬರ್ತಿದೆ ಈ ಮಾತನ್ನ ಕೇಳಿಸ್ಕೊಂಡು ಆ ತಾಯಿಯ ಹೃದಯಕ್ಕೆ ತುಂಬಾನೇ ನೋವಾಗ್ತಾ ಇದೆ ಹೆತ್ತ ಕರುಳು ಚುರುಕ್ಕೆಂದು ಸೆರಗಿನಿಂದ ಕಣ್ಣೀರೊರೆಸಿಕೊಂಡಳು ತನ್ನ ದೇಹದಲ್ಲಿರುವ ಕಾಯಿಲೆಯ ನೋವನ್ನು ತಾಯಿಯ ಅಸಹಾಯಕತೆ ಅವಮಾನವನ್ನು ಇನ್ನೂ ಸಹಿಸಲಾಗದು ಎನ್ನುವ ರೀತಿಯಲ್ಲಿ ಹುಡುಗ ದಡಕ್ಕನೆ ಮೇಲೆದ್ದು ಮುಂದುವರೆದ ಆ ಹುಡುಗನ ಪರಿಸ್ಥಿತಿಯನ್ನ ನೋಡಿ ತಾಯಿ ಅಳ್ತಾ ಇದ್ದಾಳೆ ಆಕೆಯ ಕಣ್ಣಿನಲ್ಲಿ ನೀರ್ ಬರ್ತಾ ಇದೆ ತನ್ನ ಸೆರಗನ್ನ ತೆಗೆದುಕೊಂಡು ತನ್ನ ಕಣ್ಣೀರನ್ನ ಆಕೆ ಒರೆಸ್ಕೋತಾ ಇದ್ದಾಳೆ ತನ್ನ ದೇಹದಲ್ಲಿ ಅನುಭವಿಸ್ತಾ ಇರ್ತಕ್ಕಂತಹ ನೋವು ಆ ಹುಡುಗ ತನ್ನ ದೇಹದಲ್ಲಿ ಇರ್ತಕ್ಕಂತಹ ನೋವನ್ನ ಅನುಭವಿಸ್ತಾ ಇದ್ದಾನೆ ಒಂದು ಕಡೆ ಇನ್ನೊಂದು ಕಡೆ ಆ ಹುಡುಗನ ತಾಯಿ ಪಡ್ತಕ್ಕಂತಹ ಕಷ್ಟವನ್ನ ಆತ ನೋಡ್ತಾ ಇದ್ದಾನೆ ಆತನ ಕೈನಲ್ಲಿ ಇನ್ನೂ ತಡೆಯೋದಕ್ಕಾಗ್ಲಿಲ್ಲ ತಕ್ಷಣನೇ ಆ ಹುಡುಗ ಏನ್ ಮಾಡ್ದ ದಡಕ್ಕನೆ ಎದ್ದ ತಕ್ಷಣನೇ ಮೇಲೆದ್ದು ಮುಂದುವರೆದ ಎಲ್ಗೋ ಹೋಗ್ತಾ ಇದ್ದಾನೆ ಅವನು ಎಲ್ಲಿಗೆ ಹೋಗ್ತಾ ಇದ್ದಾನೆ ನೋಡಿ ಎಲ್ಗೋ ಮಗ ಆ ಮಗ ತಕ್ಷಣಕ್ಕೆ ಎದ್ದು ಹೋಗೋದನ್ನ ಗಮನಿಸಿದಂತಹ ತಾಯಿ ಎಲ್ಲೋಗ್ತಿದ್ಯಾ ಮಗ ಅಂತ ಹೇಳಿ ಕೇಳ್ತಾಳೆ ಆಗ ಹುಡುಗ ಹೇಳ್ತಾನೆ
ಡಾಕ್ಟ್ರು ನೋಡೋಕ್ಕೆ, ನಾನು ವೈದ್ಯರನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ ಹೇಳ್ತಾನೆ. ಲೋ ಮೊದಲೇ ತೂರಾಡ್ತಿ, ಬಿಟ್ಕಿದ್ ಬುಟ್ಟಿ ಕಣಪ್ಪ ಎಂದು ಹಿಡಿದುಕೊಳ್ಳಲು ಬಂದ ತಾಯಿಯ ಕೈಗಳಿಂದ ಕೊಸರಿಕೊಂಡವನೇ ವೈದ್ಯಾಧಿಕಾರಿಗಳ ಕೊಠಡಿಯನ್ನು ಪ್ರವೇಶಿಸಿ ನೆರೆದಿದ್ದ ಜನರ ಗುಂಪನ್ನು ಸೀಳಿ ವೈದ್ಯಾಧಿಕಾರಿಯ ನಿಂತು ಜೋರಾಗಿ ಹೇಳಿದ, ಸಾ ನಾನು ನಮ್ಮವ್ವ ಒತ್ತಾರೆಯಿಂದ ಕಾಯ್ಕೊಂಡೀವಿ. ನೋಡಿ ಆ ಹುಡುಗ ದಡಕ್ಕನೆ ಎದ್ದು ನಿಂತು ಏನು ಮಾಡ್ತಾ ಇದ್ದಾನೆ, ಡಾಕ್ಟ್ರನ್ನ ನೋಡೋದಕ್ಕೆ ಹೋಗ್ತಾ ಇದ್ದಾನೆ. ಆತ ಪಾಪ ಮೊದಲೇ ಹುಷಾರಿಲ್ಲ, ಅವನಿಗೆ ಸರಿಯಾಗಿ ನಡೆಯೋದಕ್ಕಾಗ್ತಾ ಇಲ್ಲ. ಆತ ಡಾಕ್ಟ್ರ್ ಬಳಿ ಹೋಗ್ತೀನಿ ಅಂದ ತಕ್ಷಣ ಅವರಮ್ಮ ಏನು ಹೇಳ್ತಾರೆ ನೋಡಿ, ಲೋ ಮೊದಲೇ ತೂರಾಡ್ತಿ, ಏನಕ್ಕೆ ತೂರಾಡ್ತಾ ಇದ್ದಾನೆ, ಆತನ ದೇಹದಲ್ಲಿ ಶಕ್ತಿ ಇಲ್ಲ, ಈಗಾಗಲೇ ಕಾಯಿಲೆಯಿಂದ ಆತ ಬಳಲ್ತಾ ಇದ್ದಾನೆ. ಲೋ ಮೊದಲೇ ತೂರಾಡ್ತಿ, ಬಿದ್ದಿದ್ ಬಿಟ್ಟಿ ಕಣಪ್ಪ, ನೀನು ಹೋಗ್ಬೇಡ ಅಂತ ಹೇಳಿ ತಾಯಿ ಹೇಳ್ತಾ ಇದ್ದಾಳೆ. ಆ ಮಗನನ್ನು ಹಿಡಿದುಕೊಳ್ಳೋದಕ್ಕೆ ಅಂತ ಹೇಳಿ ತಾಯಿ ಬರ್ತಾ ಇದ್ದಾಳೆ. ಆದರೆ ಮಗ ಇಲ್ಲಿ ತಾಯಿಯ ಕೈಯಿಂದ ಈ ರೀತಿ ತಪ್ಪಿಸ್ಕೊಂಡು, ಅಂದರೆ ಅಷ್ಟು ಬೇಜಾರಾಗ್ಬಿಟ್ಟಿದೆ ಅವನಿಗೆ, ಕಾದು ಕಾದು ಆತನ ತಾಳ್ಮೆಯ ಕಟ್ಟೆ ಒಡೆದು ಹೋಗ್ಬಿಟ್ಟಿದೆ. ಆತ ತಾಯಿಯ ಕೈಯಿಂದ ತಪ್ಪಿಸ್ಕೊಂಡು ಏನು ಮಾಡ್ತಾನೆ, ವೈದ್ಯಾಧಿಕಾರಿಗಳು ವೈದ್ಯರು ಇರ್ತಕ್ಕಂತಹ ಕೋಣೆಗೆ ಹೋಗ್ತಾನೆ. ಆ ವೈದ್ಯಾಧಿಕಾರಿಯ ಕೋಣೆಗೆ ಹೋಗ್ತಾನೆ. ಅಲ್ಲಿ ಸಾಕಷ್ಟು ಜನರ ಗುಂಪಿರುತ್ತೆ, ಅದನ್ನೆಲ್ಲ ಸೀಳ್ಕೊಂಡು, ಅಂದರೆ ಅವರನ್ನೆಲ್ಲ ಸರಿಸ್ಕೊಂಡು ಆ ವೈದ್ಯಾಧಿಕಾರಿಯ ಕೊಠಡಿಗೆ ಹೋಗ್ತಾನೆ. ಹೋಗಿ ಅಲ್ಲಿ ನಿಂತ್ಕೊತಾನೆ. ನಿಂತ್ಕೊಂಡು ಜೋರಾಗಿ ಹೇಳ್ತಾನೆ, ಈಗಾಗಲೇ ಆತನ ತಾಳ್ಮೆ ಮೀರಿ ಹೋಗ್ಬಿಟ್ಟಿದೆ, ಸಿಟ್ಟು ಬಂದುಬಿಟ್ಟಿದೆ. ಒಂದು ರೀತಿ ಅವನು ತುಂಬಾ ನೋವನ್ನು ಅನುಭವಿಸ್ತಾ ಇದ್ದಾನೆ. ಸಿಟ್ಟು ಬಂದು ಆತ ಜೋರಾಗಿ ಹೇಳ್ತಾ ಇದ್ದಾನೆ, ಸಾ ನಾನು ನಮ್ಮವ್ವ ಒತ್ತಾರೆಯಿಂದ ಕಾಯ್ಕೊಂಡೀವಿ. ಸರ್ ನಾನು ನಮ್ಮಮ್ಮ ಬೆಳಗ್ಗೆಯಿಂದ ಕಾಯ್ಕೊಂಡಿದ್ದೀವಿ, ಆದರೆ ಇದುವರೆಗೂ ನಮ್ಮನ್ನು ಯಾರೂ ಬಂದು ನೋಡಿಲ್ಲ, ನಮಗೆ ಚಿಕಿತ್ಸೆ ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿ ಇಲ್ಲಿ ಹುಡುಗ ಹೇಳ್ತಾ ಇದ್ದಾನೆ. ನಾನು ನಮ್ಮವ್ವ ಒತ್ತಾರೆಯಿಂದ ಕಾಯ್ಕೊಂಡಿದ್ದೀವಿ. ವೈದ್ಯಾಧಿಕಾರಿ ಕತ್ತೆತ್ತಿ ನೋಡಿದ. ಆ ಹುಡುಗ ಯಾವಾಗ ಜೋರಾಗಿ ಕೂಗಿದ್ನೋ ಆಗ ವೈದ್ಯಾಧಿಕಾರಿ ಈ ರೀತಿ ಕತ್ತನ್ನು ಎತ್ತಿ ನೋಡ್ತಾನೆ. ಸುಮಾರು ಎತ್ತರದ ನರಪೇತಲ ಅಗಲ ಕಿವಿಗಳ ಹೊಟ್ಟೆ ಡುಬ್ಬಣ್ಣನೊಬ್ಬ ತನ್ನ ಮುಂದೆ ಬಂದು ನಿಂತಿದ್ದಾನೆ. ಅವ್ಯಕ್ತ ನೋವಿನ ರೋಷ ಅವನ ಮುಖದ ಮೇಲೆ ನಿಂತಿದೆ. ಡಾಕ್ಟ್ರು ಕಣ್ಣೆತ್ತಿ ನೋಡ್ತಾರೆ, ಕತ್ತೆತ್ತಿ ನೋಡ್ತಾರೆ. ಆ ಹುಡುಗ ನೋಡೋದಕ್ಕೆ ಹೇಗಿದ್ದ ಅಂತ ಹೇಳಿದ್ರೆ, ಸುಮಾರು ಹೈಟಲ್ಲಿದ್ದ ಆ ಹುಡುಗ, ಸುಮಾರು ಎತ್ತರದಲ್ಲಿದ್ದ. ಹಾಗೆಯೇ ನರಪೇತಲ, ನರಪೇತಲ ಅಂದರೆ ಹುಷಾರಿರಲಿಲ್ಲ ಅವನಿಗೆ ಪಾಪ, ಹಾಗಾಗಿ ತುಂಬಾ ಸಣ್ಣಕ್ಕಿದ್ದ ಆತ. ಆತನ ಕಿವಿಗಳು ತುಂಬ ಅಗಲವಾದಂತಹ ಕಿವಿಗಳಿತ್ತು, ಹೊಟ್ಟೆ ಡುಮ್ಮಗಾಗಿ ಹೋಗಿತ್ತು ಆ ಹುಡುಗನ ಹೊಟ್ಟೆ. ಆತ ಆ ರೀತಿಯ ಹುಡುಗ ಒಬ್ಬ ವೈದ್ಯಾಧಿಕಾರಿಗಳ ಮುಂದೆ ನಿಂತಿದ್ದಾನೆ. ಆ ಹುಡುಗ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇದ್ದಾನೆ, ಅದರ ಜೊತೆ ಆತನ ಮನಸ್ಸಿನಲ್ಲಿ ಒಂದು ಅವ್ಯಕ್ತ ನೋವಿದೆ. ಅವ್ಯಕ್ತ ಅಂದರೆ ತೋರಿಸ್ಕೊಳ್ಳಕ್ಕೆ ಆಗದೇ ಇರತಕ್ಕಂತಹ ಒಂದು ನೋವಿದೆ, ರೋಷ ಇದೆ. ಅವನ ಮುಖ ನೋಡಿದ್ರೇ ಗೊತ್ತಾಗ್ತಿದೆ ಅವನು ಕೋಪದಲ್ಲಿದ್ದಾನೆ ಅಂತ ಹೇಳಿ. ಮತ್ತೆ ಏನಾಯಿತು ನೋಡಿ, ಇಲ್ಲಿ ಹುಡುಗನೇ ಮತ್ತೆ ಹೇಳ್ದ, ನನ್ನ ಒಸಿ ನೋಡಿ ಸಾ, ನಾವು ಬೆಳಗ್ಗೆಯಿಂದ ಬಂದಿದ್ದೀವಿ, ನನ್ನನ್ನು ಸ್ವಲ್ಪ ಪರೀಕ್ಷೆ ಮಾಡಿ, ನನ್ನನ್ನು ನೋಡಿ ಅಂತ ಹೇಳಿ ಹುಡುಗ ಕಿರಿಚ್ತಾ ಇದ್ದಾನೆ. ಇಲ್ಲಿ ವೈದ್ಯಾಧಿಕಾರಿಗೆ ಈ ಅಪರೂಪದ ವ್ಯಕ್ತಿಯನ್ನು ಕಂಡು ಸ್ವಲ್ಪ ಕುಚೇಷ್ಟೆ ಮಾಡಬೇಕೆನಿಸಿ ಅವನನ್ನೇ ದೃಷ್ಟಿಸಿ ಹೇಳಿದ. ಆ ಹುಡುಗನನ್ನು ನೋಡಿದ್ರು ವೈದ್ಯಾಧಿಕಾರಿಗಳು. ನೋಡೋದಕ್ಕೂ ಕೂಡ ಸ್ವಲ್ಪ ತಮಾಷೆಯಾಗಿದ್ದ ಹುಡುಗ, ಕೈ ಕಾಲು ಎಲ್ಲ ಸಣ್ಣ ಇತ್ತು, ಹೊಟ್ಟೆ ಮಾತ್ರ ಡುಮ್ಮುಕಿತ್ತು, ಅಗಲವಾದಂತಹ ಕಿವಿಗಳು, ಅವುಗಳನ್ನು ನೋಡಿ ಈ ಹುಡುಗನಿಗೆ ಸ್ವಲ್ಪ ಚೇಷ್ಟೆ ಮಾಡಬೇಕು, ಕುಚೇಷ್ಟೆ ಮಾಡಬೇಕು, ತಮಾಷೆ ಮಾಡಬೇಕು ಅಂಥೇಳಿ ವೈದ್ಯಾಧಿಕಾರಿಗಳಿಗೆ ಅನ್ನಿಸ್ತು. ಅನ್ನಿಸ್ಬಿಟ್ಟು ಏನು ಕೇಳ್ತಾ ಇದ್ದಾರೆ ನೋಡಿ, ವಸಿ ಏನೋ ಚೆನ್ನಾಗೇ ನೋಡಿದೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿವೆಯಪ್ಪ, ಒಸಿ ನೋಡಿ ಅಂತ ಹೇಳಿ ಆ ಹುಡುಗ ಹೇಳಿದ್ಕೆ ಡಾಕ್ಟ್ರು ಯಾವ ರೀತಿ ಹಂಗಿಸ್ತಾರೆ ಗೊತ್ತಾ, ಸ್ವಲ್ಪ ಏನೋ ಜಾಸ್ತಿನೇ ನೋಡಿದೆ ನಿನ್ನನ್ನು, ಹೇಗಿದೆಯಾ ನೋಡೋದಕ್ಕೆ ನೀನು, ಹೊಟ್ಟೆ ಡುಮ್ಮುಕಿದೆಯಾ, ಕೈ ಕಾಲು ಎಲ್ಲ ಸಣ್ಣಕ್ಕಿದೆ, ಅಗಲವಾದಂತಹ ಗಾಂಧೀಜಿಯಂತಹ ಕಿವಿಗಳು ನಿನಗಿದೆ ಅಂತ ಹೇಳಿ ಡಾಕ್ಟ್ರು ಹೇಳ್ತಾರೆ. ಹುಡುಗ ತನ್ನ ಬಲಗೈಯನ್ನು ಮುಂದೆ ಚಾಚಿ ನನ್ನ ಕಾಯಿಲೆ ಏನು ನೋಡಿಸ ಎಂದು ಬೇಡಿದ. ಹುಡುಗ ತನ್ನ ಬಲಗೈಯನ್ನು ಮುಂದೆ ಚಾಚ್ತಾನೆ. ಮುಂದೆ ಚಾಚ್ಬಿಟ್ಟು, ಸರ್ ನನ್ನ ಕಾಯಿಲೆ ಏನು ಅಂತ ನೋಡಿ ಸರ್, ನನಗೇನು ರೋಗ ಬಂದಿದೆ ನೋಡಿ ಸರ್, ಡಾಕ್ಟರ್ ಪರೀಕ್ಷೆ ಮಾಡುವಾಗ ನಾಡಿಯನ್ನು ಹಿಡಿದು ನೋಡ್ತಾರಲ್ವಾ, ಹಾಗಾಗಿ ಆ ಹುಡುಗ ತನ್ನ ಕೈಯನ್ನು ಮುಂದೆ ನೀಡಿ, ಸರ್ ನನಗೇನಾಗಿದೆ ನೋಡಿ ಸಾ ಅಂತ ಹೇಳಿ ಡಾಕ್ಟರಲ್ಲಿ ಬೇಡ್ಕೋತಾ ಇದ್ದಾನೆ. ಕೇಳ್ಕೋತಾ ಇಲ್ಲ ಆತ, ಅಂಗಲಾಚಿ ಬೇಡ್ಕೋತಾ ಇದ್ದಾನೆ. ನಿಮ್ದಮ್ಮಯ್ಯ ಕೋಪ ಮಾಡ್ಕೊಳ್ದೆ ನೋಡಿ ಸ್ವಾಮಿ, ಇವನೊಬ್ಬನೇ ನನಗೆ ಗಂಡು ಮಗ ಅಂತ ಇರೋನು, ಹೆಂಗಸೊಬ್ಬಳು ಗೋಗರೆದಳು. ಇದನ್ನೆಲ್ಲ ಗಮನಿಸ್ತಿದ್ದಂತಹ ತಾಯಿ ಏನು ಮಾಡ್ತಾ ಇದ್ದಾಳೆ ಇಲ್ಲಿ ಡಾಕ್ಟರ್ಗೆ ಹೇಳ್ತಾ ಇದ್ದಾಳೆ, ಸರ್ ದಯವಿಟ್ಟು ಕೋಪ ಮಾಡ್ಕೊಳ್ದೆ ನೋಡಿ ಸರ್, ಇವನೊಬ್ಬನೇ ನನಗೆ ಗಂಡು ಮಗ ಅಂತ ಹೇಳಿ ಇರೋದು,
ಅಂತ ಹೇಳಿ ಇಲ್ಲಿ ಆ ಹುಡುಗನ ತಾಯಿ ಗೋಗರಿತಾ ಇದ್ದಾಳೆ ವೈದ್ಯಾಧಿಕಾರಿಗೆ ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ತನ್ನಂತೆಯೇ ಮನುಷ್ಯ ವರ್ಗಕ್ಕೆ ಸೇರಿದವರು ಎಂಬುದು ಜ್ಞಾಪಕಕ್ಕೆ ಬಂದು ಅಥವಾ ವೈದ್ಯರಾಗಬೇಕಾದವರಿಗೆ ಅನುಕಂಪದಿಂದ ಕೂಡಿದ ಹೃದಯವಿರಬೇಕು ಎಂದು ನೆನಪಾಗಿಯೋ ಏನು ಕಥೆಯೋ ಒಟ್ಟಿನಲ್ಲಿ ಈ ತಾಯಿ ಮಗನ ಮೇಲೆ ಕರುಣೆ ಬಂದು ಕೇಳಿದ ಇವನು ನಿನ್ನ ಮಗನೇನಮ್ಮ ನೋಡಿ ಇದುವರೆಗೂ ಆ ಹುಡುಗನನ್ನ ಸ್ವಲ್ಪ ಅಪಹಾಸ್ಯ ಮಾಡಿದ ನಂತರ ಅವರ ಮೇಲೆ ಸ್ವಲ್ಪ ಕರುಣೆ ಬಂದು ಅಥವಾ ನಾನೊಬ್ಬ ಡಾಕ್ಟ್ರು ನಾನು ಬೇರೆಯವರನ್ನ ಕಾಳಜಿಯಿಂದ ನೋಡ್ಕೋಬೇಕು ಅನ್ನೋ ಒಂದು ಅನುಕಂಪದಿಂದನೋ ಇಲ್ಲಿ ಏನು ಹೇಳ್ತಾ ಇದ್ದಾನೆ ತಾಯಿಗೆ ಅಂತ ಹೇಳಿದ್ರೆ ಇವನು ನಿನ್ನ ಮಗನೇನಮ್ಮ ಅಂತ ಹೇಳಿ ಆ ಹೆಂಗಸನ್ನ ಹೇಳ್ತಾ ಇದ್ದಾನೆ ಆಗ ನೋಡಿ ಆ ಹೆಂಗಸು ಏನು ಹೇಳ್ತಾಳೆ ಊ ಸ್ವಾಮಿ ದೇವರಾಣೆಗೋ ಹೌದು ನಿಜವಾಗ್ಲೂ ಆ ದೇವರ ಮೇಲೆ ಆಣೆ ಮಾಡಿ ಹೇಳ್ತೀನಿ ಈತ ನನ್ನ ಮಗನೇ ಇವನ ಹೆಸರೇನಮ್ಮ ಏನು ಇವನ ಹೆಸರು ಅಂತ ಕೇಳ್ತಾರೆ ಹಾಗೆ ಆಕೆ ಹೇಳ್ತಾಳೆ ಗಾಂಧಿ ಸ್ವಾಮಿ ಇವನ ಹೆಸರು ಗಾಂಧಿ ಅಂತ ಹೇಳಿ ಆಕೆ ಹೇಳ್ತಾಳೆ ಆಗ ಡಾಕ್ಟರ್ ಏನು ಹೇಳ್ತಾರೆ ನೋಡಿ ಏನಮ್ಮ ಹುಡುಗಾಟಕ್ಕೆ ಇವನ ಕಿವಿಗಳು ಗಾಂಧೀಜಿಗೆ ಇದ್ದಂತಿವೆ ಅಂದರೆ ಇವನ ಸಾಕ್ಷಾತ್ ಗಾಂಧಿ ಅಂತಲೇ ತಿಳ್ಕೊಂಬಿಟ್ರಾ ಏನಮ್ಮ ನಾನು ಆವಾಗಲೇ ತಮಾಷೆಗೆ ಅಂತ ಹೇಳಿ ಇವನ ಕಿವಿಗಳು ಗಾಂಧಿ ಕಿವಿಗಳು ಇದ್ದಂಗಿದೆ ಅಂತ ಹೇಳಿ ಹೇಳಿದೆ ಆದರೆ ನೀವು ನಿಜಕ್ಕೂ ಇವನನ್ನ ಗಾಂಧಿ ಅಂತ ಹೇಳಿ ತಿಳ್ಕೊಂಬಿಟ್ರಾ ಅಂತ ಇಲ್ಲಿ ವೈದ್ಯರು ಕೇಳ್ತಾ ಇದ್ದಾರೆ ಆಗ ತಾಯಿ ಹೇಳ್ತಾಳೆ ನೋಡಿ ಇಲ್ಲ ಸ್ವಾಮಿ ಸುಳ್ಳು ಹೇಳಿದ್ರೆ ನನ್ನ ನಾಲ್ಗೆಗೆ ಹುಳ ಬೀಳಿ ಸೇದೋಗ್ಲಿ ನನ್ನ ಆಣೆಗೂ ಇವನ ಹೆಸರು ಗಾಂಧಿ ಅಂತ ಇಲ್ಲ ಸ್ವಾಮಿ ನನ್ನ ಸತ್ಯನೇ ಹೇಳ್ತಾ ಇದ್ದೀನಿ ನಾನೇನಾದರೂ ಸುಳ್ಳು ಹೇಳಿದರೆ ನನ್ನ ನಾಲ್ಗೆಗೆ ಹುಳ ಬೀಳಿ ನನ್ನ ನಾಲ್ಗೆ ಸೇದು ಹೋಗ್ಲಿ ಅಂದರೆ ಮಾತನಾಡೋದಕ್ಕೆ ಬರದೇ ಇರೋ ಹಾಗಾಗಲಿ ನಿಜವಾಗ್ಲೂ ಕೂಡ ಇವನ ಹೆಸರು ಗಾಂಧಿ ಅಂತ ನನ್ನ ಮೇಲೆ ಆಣೆ ಅಂತ ಹೇಳಿ ಆ ಹೆಂಗಸು ಹೇಳ್ತಾಳೆ ನನ್ನ ಹೆಸರು ದೇವ್ರ ಸತ್ಯವಾಗ್ಲೂ ಸಹ ಮಹಾತ್ಮ ಗಾಂಧಿ ಅಂತ ಹುಡುಗ ಧೈರ್ಯವಾಗಿ ದೃಢ ನಿಲುವಿನಿಂದ ನುಡಿದ ಹುಡುಗ ಇಲ್ಲಿ ಧೈರ್ಯವಾಗಿ ಏನು ಹೇಳ್ತಾ ಇದ್ದಾನೆ ಡಾಕ್ಟರ್ ಹತ್ರ ಡಾಕ್ಟರ್ ನಿಜವಾಗ್ಲೂ ನನ್ನ ಹೆಸರು ಮಹಾತ್ಮ ಗಾಂಧಿ ಅಂತ ಹೇಳಿ ಧೈರ್ಯವಾಗಿ ದೃಢವಾಗಿ ಆತ ಹೇಳ್ದ ನನ್ನ ಹೆಸರು ಗಾಂಧಿ ಅಂತ ಹೇಳಿ ಆ ಹುಡುಗ ಹೇಳ್ದ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದ ಆ ಹುಡುಗನ ಹೆಸರನ್ನು ಕೇಳಿ ಈತ ಬೆಪ್ಪಾಗಿ ಹೋದ ಅವನ ವೈದ್ಯಕೀಯ ಜೀವನದ ಈವರೆಗಿನ ಅವಧಿಯಲ್ಲಿ ಈ ರೀತಿಯ ಕಾಕತಾಳ ನ್ಯಾಯವನ್ನು ಅವನು ಕಂಡಿರಲಿಲ್ಲ ಕೇಳಿಯೂ ಇರಲಿಲ್ಲ ತನ್ನ ಜೀವಿತದಲ್ಲಿ ಒದಗಿ ಬಂದ ಈ ಘಟನೆ ತೀರಾ ಅಪರೂಪ ಎನ್ನಿಸಿ ಇದನ್ನು ತನ್ನ ಸಹೋದ್ಯೋಗಿಗಳೊಂದಿಗೆ ಪಾಲು ಮಾಡಿಕೊಳ್ಳಲು ಜವಾನನನ್ನ ಜೋರಾಗಿ ಕರೆದು ಹೇಳಿದ ಯಾವಾಗ ಹುಡುಗ ನನ್ನ ಹೆಸರು ಗಾಂಧಿ ಮಹಾತ್ಮ ಗಾಂಧಿ ಅಂತ ಹೇಳಿ ಹೇಳ್ತಾನಲ್ವಾ ಇಲ್ಲಿ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋಗ್ಬಿಟ್ಟ ಆತ ತನ್ನ ಕರಿಯರ್ನಲ್ಲಿ ಅಂದರೆ ತಾನು ವೈದ್ಯಾಧಿಕಾರಿಯಾಗಿ ಬಂದಮೇಲೆ ಆತ ತನ್ನ ಕೆರಿಯರ್ನಲ್ಲಿ ಯಾವತ್ತೂ ಕೂಡ ಈ ರೀತಿಯ ಒಂದು ಇನ್ಸಿಡೆಂಟನ್ನು ನೋಡಿರಲಿಲ್ಲ ಅಂದರೆ ಒಬ್ಬ ಹುಡುಗ ಅಥವಾ ಒಬ್ಬ ವ್ಯಕ್ತಿ ಈ ರೀತಿ ಗಾಂಧೀಜಿಯ ಹೆಸರನ್ನು ಇಟ್ಕೊಂಡಿರೋದನ್ನು ಆತ ನೋಡಿರಲಿಲ್ಲ ಹಾಗಾಗಿ ಆತನಿಗೆ ಇದೇನೋ ಒಂದು ರೀತಿ ಹೊಸತು ಅಂತೇಳಿ ಅನ್ನಿಸ್ತು ಕೂಡಲೇ ಆ ಹುಡುಗನನ್ನು ಪರೀಕ್ಷೆ ಮಾಡಬೇಕು ಅನ್ನೋದು ಅವನ ತಲೆಯಿಂದ ಬಿಟ್ಟು ಹೋಯಿತು ಕೂಡಲೇ ಆ ವಿಷಯವನ್ನು ಎಲ್ಲರ ಹತ್ರ ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ಆ ಜವಾನನನ್ನು ಕರೆದ್ಬಿಟ್ಟು ಅಲ್ಲಿದ್ದಂತಹ ಒಬ್ಬ ಪ್ಯೂನನ್ನು ಕರೆದ್ಬಿಟ್ಟು ಏನು ಹೇಳ್ತಾನೆ ಉಳಿದಿರ್ತಕ್ಕಂತಹ ವೈದ್ಯಾಧಿಕಾರಿಗಳನ್ನು ಕರೆದ್ಕೊಂಡು ಬಾ ಅಂತ ಹೇಳಿ ಪ್ಯೂನ್ಗೆ ಹೇಳಿ ಕಳಿಸ್ತಾನೆ ನೋಡೋ ನಾಯ್ಡು ನರಸಿಂಹಮೂರ್ತಿ ಸರ್ಸಮ್ಮ ಇವರನ್ನು ಬೇಗನೆ ನಾನು ಬರ ಹೇಳಿದೆ ಅಂತ ಕೂಗಯ್ಯ ನೋಡಿ ಈ ವಿಷಯವನ್ನು ಅವ್ರು ಶೇರ್ ಮಾಡ್ಕೋಬೇಕು ಹಾಗಾಗಿ ಇಲ್ಲಿ ಏನು ಮಾಡ್ತಾ ಇದ್ದಾನೆ ಆ ಜವಾನನನ್ನು ಕರೀತಾನೆ ಜವಾನನ್ನು ಕರೆದು ನೋಡೋ ನಾಯ್ಡು ನರಸಿಂಹಮೂರ್ತಿ ಸರಸಮ್ಮ ಇವರನ್ನೇ ಬೇಗನೆ ನಾನು ಬರ ಹೇಳಿದೆ ಅಂತ ಕೂಗಯ್ಯ ನಾನು ಕರೀತಿದ್ದೀನಿ ಅಂತ ಹೇಳಿ ಹೋಗ್ಬಿಟ್ಟು ನರಸಿಂಹಯ್ಯ ಹಾಗೆ ಸರಸಮ್ಮ ಇವರಿಬ್ಬರನ್ನ ಬೇಗ ಬರೋದಕ್ಕೆ ಹೇಳು ಅಂತ ಹೇಳಿ ಜವಾನನ ಹತ್ರ ಹೇಳಿ ಕಳುಹಿಸ್ತಾನೆ ಎಲ್ಲರೂ ಬಂದರು ಎಲ್ಲರೂ ಬರ್ತಾರೆ ವೈದ್ಯಾಧಿಕಾರಿ ಹೇಳಿದ್ದನ್ನು ಕೇಳಿ ಕಿಸಕಿಸನೇ ನಕ್ಕು ಬಿಟ್ಟರು ಏನು ಹೇಳ್ತಾನೆ ವೈದ್ಯಾಧಿಕಾರಿ ನೋಡ್ರಪ್ಪ ಈ ಹುಡುಗನ ಹೆಸರು ಗಾಂಧಿಯಂತೆ ಅಂತ ಹೇಳಿ ಹೇಳ್ತಾನೆ ಆಗ ಅವನ ಮಾತನ್ನು ಕೇಳಿ ಇವರು ಕೂಡ ಕಿಸಕಿಸ ಅಂಥೇಳಿ ನಗೋದಕ್ಕೆ ಪ್ರಾರಂಭ ಮಾಡಿದ್ರು ಅದರಲ್ಲಿಯೂ ಈಗ ತಾನೇ ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿಯಾಗಿ ಕೆಲಸಕ್ಕೆ ಸೇರಿದ ನರಸಿಂಹಮೂರ್ತಿ ತಾನು ಇದನ್ನು ನಂಬುವುದಿಲ್ಲ ಎನ್ನುವಂತೆ ಕಿಸಕ್ಕನೆ ನಕ್ಕ ಏನು ಇವಾಗಿನ ಕಾಲದಲ್ಲೂ ಯಾರಾದರೂ ಗಾಂಧಿ ಅಂತೇಳಿ ಹೆಸರಿಡ್ಕೋತಾರ ಅಂತ ಹೇಳಿ ಈ ನರಸಿಂಹಮೂರ್ತಿ ಇದ್ದಾನಲ್ವ ಅವನು ಕಿಸಕ್ಕಂತ ನಕ್ಕ ಯಾರಪ್ಪ ಈ ನರಸಿಂಹಮೂರ್ತಿ ಅಂತ ಹೇಳಿದ್ರೆ ಆಗ ತಾನೇ ಕುಟುಂಬ ಯೋಜನೆ ಅಂತ ಹೇಳಿದ್ರೆ ಫ್ಯಾಮಿಲಿ ಪ್ಲಾನಿಂಗ್ ಆ ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿಯಾಗಿ ಕೆಲಸಕ್ಕೆ ಸೇರಿದಂತಹ ನರಸಿಂಹಮೂರ್ತಿ ಆ ಹುಡುಗನ ಹೆಸರನ್ನು ಕೇಳಿ ಕಿಸಕ್ಕನೇ
ನಕ್ಕ. ಆಗ ವೈದ್ಯಾಧಿಕಾರಿಗೆ ಸ್ವಲ್ಪ ಕೋಪ ಬಂತು. ಬೇಕಾದರೆ ಅವನ್ನೇ ಕೇಳಿ, ನಾನು ಹೇಳೋದೇನಾದರೂ ಸುಳ್ಳಾಗಿದ್ರೆ ಆ ಹುಡುಗನ್ನೇ ಕೇಳಿ ಅವನ ಹೆಸರೇನು ಅಂತ ಹೇಳಿ ಅಂತ ಹೇಳಿ ಆ ನರಸಿಂಹಮೂರ್ತಿಗೆ ಹೇಳಿದ್ರು. ಆಗ ನೋಡಿ, ನರಸಿಂಹಮೂರ್ತಿ ವೈದ್ಯಾಧಿಕಾರಿಗಳ ಕುರ್ಚಿಯ ಮೇಲೆ ಗೋಡೆಗೆ ತೂಗು ಹಾಕಿರುವ ಫೋಟೋವೊಂದನ್ನು ತೋರಿಸಿ ಕೇಳಿದ, ಲೋ ಹುಡುಗ, ಆ ಫೋಟೋ ಯಾರದ್ದು? ಈಗ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಸ್ಪಿಟಲಲ್ಲಿ ನಾವು ಗಾಂಧೀಜಿ ಫೋಟೋ ನೋಡ್ತೀವಿ ಅಲ್ವಾ? ಹಾಗಾಗಿ ಇಲ್ಲಿ ಆ ನರಸಿಂಹಮೂರ್ತಿ ಅವರು ಏನು ಮಾಡಿದ್ರು, ಆ ವೈದ್ಯಾಧಿಕಾರಿ ಕೋಣೆಯ ಇಲ್ಲಿ ಇದ್ದಂತಹ ಒಂದು ಗಾಂಧೀಜಿಯ ಫೋಟೋವನ್ನು ತೋರಿಸ್ಬಿಟ್ಟು ಆ ಹುಡುಗಂಗೆ ಕೇಳ್ತಾ ಇದ್ದಾರೆ, ಲೋ ಹುಡುಗ, ಆ ಫೋಟೋ ಯಾರ್ದಯ್ಯ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಗ ಮಹಾತ್ಮ ಗಾಂಧಿಯವ್ರದ್ದು ಸಾ, ಇದನ್ನ ಕಾಣೇನೆ ಸಾ, ಆ ಫೋಟೋ ಮಹಾತ್ಮ ಗಾಂಧೀಜಿದು, ಇದು ನನಗೆ ಗೊತ್ತಿಲ್ವಾ ಅಂತ ಆ ಹುಡುಗ ಹೇಳ್ದ. ಆಗ ನೋಡಿ, ಮತ್ತೆ ಕೇಳ್ತಾ ಇದ್ದಾರೆ ಆ ಹುಡುಗನನ್ನು, ನಿನ್ನ ಹೆಸರೇನಯ್ಯ ಅಂತ ಕೇಳ್ತಾರೆ. ಮಹಾತ್ಮ ಗಾಂಧಿ ಸಾ, ನನ್ನ ಹೆಸರು ಮಹಾತ್ಮ ಗಾಂಧಿ ಅಂತ ಹುಡುಗ ಹೇಳ್ತಾನೆ. ಸುಳ್ಳು ಹೇಳಬೇಡ, ನೀನು ಸುಳ್ಳು ಹೇಳಬೇಡ, ನಿಜ ಹೇಳು ಅಂತ ಹೇಳಿ ಮತ್ತೆ ಕೇಳ್ತಾರೆ. ಆಗ ಹುಡುಗ ಹೇಳ್ತಾನೆ, ಸುಳ್ಳು ಹೇಳಿ ನಿಮ್ಮ ತಾವು ನಾವು ಯಾವ ರಾಜ್ಯ ಇಸ್ಕೋಬೇಕು? ಸುಮ್ಮನೆ ನನ್ನ ಹೆಸರನ್ನು ಸುಳ್ಳು ಹೇಳಿ ನಾನು ಯಾವ ಲಾಭ ಮಾಡ್ಕೋಬೇಕು? ನಿಮ್ಮಿಂದ ನಾನು ಏನು ಇಸ್ಕೋಬೇಕಾಗಿದೆ ಸುಳ್ಳು ಹೇಳಿ? ನಿಜವಾಗಿಯೂ ನನ್ನ ಹೆಸರು ಮಹಾತ್ಮ ಗಾಂಧಿ ಅಂತ ಹುಡುಗ ಹೇಳ್ತಾನೆ. ಎಲ್ಲರೂ ನಾಲಿಗೆ ಸೇದಿ ಹೋದವರಂತೆ ನಿಂತರು. ಮಹಾತ್ಮ ಗಾಂಧೀಜಿಯ ಫೋಟೋವನ್ನು ಒಮ್ಮೆ, ನಂತರ ರಕ್ತ ಮಾಂಸ ತುಂಬಿಕೊಂಡು ಉಸಿರಾಡುತ್ತಾ ನೋವನ್ನು ಅನುಭವಿಸುತ್ತಾ ನೆಲದ ಮೇಲೆ ತಮ್ಮ ಕಣ್ಣೆದುರಿಗೆ ನಿಂತಿರುವ ಮಹಾತ್ಮ ಗಾಂಧಿಯ ಕಡೆಗೊಮ್ಮೆ ದೃಷ್ಟಿಯನ್ನು ಬೀರುತ್ತಾ ನಿಂತರು. ನೋಡಿ, ಹುಡುಗ ಯಾವಾಗ ಮತ್ತೆ ತನ್ನ ಹೆಸರು ಮಹಾತ್ಮ ಗಾಂಧಿ ಅಂತೇಳಿ ಹೇಳಿದ್ನೋ, ಆಗ ಆ ವೈದ್ಯಾಧಿಕಾರಿಗಳು ಹಾಗೇ ಅಲ್ಲಿರ್ತಕ್ಕಂಥ ಇತರರು ಏನು ಮಾಡಿದ್ರು, ಒಮ್ಮೆ ಗೋಡೆಯ ಮೇಲಿರ್ತಕ್ಕಂತಹ ಗಾಂಧಿಯ ಫೋಟೋವನ್ನು ನೋಡಿದ್ರು, ಇನ್ನೊಮ್ಮೆ ಈ ರಕ್ತ ಮಾಂಸದಿಂದ ಕೂಡಿರ್ತಕ್ಕಂತಹ ದೇಹ, ಆ ಹುಡುಗನ ಏನಿದೆನಲ್ವ ಗಾಂಧಿ, ಅವನನ್ನೊಮ್ಮೆ ನೋಡ್ತಾನೆ. ಹಾಗೇ ಸ್ವಲ್ಪ ಹೊತ್ತು ನಿಂತ್ಬಿಟ್ರು. ವೈದ್ಯಾಧಿಕಾರಿ ಮತ್ತು ಅವನ ಬಳಗ ಜಗತ್ತಿನ ಮೇಲೆ ತೀರಾ ಸೋಚಿಗದ ವಿಷಯವನ್ನು ಕಂಡವರಂತೆ ನಿಂತದ್ದನ್ನು ಕಂಡು ಮಹಾತ್ಮ ಗಾಂಧಿಗೆ ಬೇಸರವಾಯಿತು. ಏನಿದು, ಇವರು ಯಾಕಿಷ್ಟು ಆಶ್ಚರ್ಯ ಪಡ್ತಾ ಇದ್ದಾರೆ? ಮಹಾತ್ಮ ಗಾಂಧೀಜಿ ಹೆಸರು ಇಟ್ಕೋಬಾರ್ದ ಯಾರು ಕೂಡ? ಏನಿದೆ ಇದರಲ್ಲಿ ಆಶ್ಚರ್ಯ ಏನಿದೆ ಅಂತ ಹೇಳಿ ಆ ಹುಡುಗ ಯೋಚನೆ ಮಾಡೋದಕ್ಕೆ ಶುರು ಮಾಡ್ದ. ಆ ಹುಡುಗಂಗೆ ತುಂಬಾ ಬೇಜಾರಾಯಿತು. ನನ್ನ ಕಾಯಿಲೆ ನೋಡಿ ಸಾ, ನನ್ನ ಹಣೆ ಬರ ಎಂದ. ಸರ್, ನನ್ನ ಕಾಯಿಲೆ ನೋಡಿ ಸರ್ ಅಂತೇಳಿ ಆ ಹುಡುಗ ಕೇಳ್ಕೊತಾ ಇದ್ದಾನೆ. ನಿನಗೆ ಈ ಹೆಸರು ಯಾರು ಕಟ್ಟಿದವರು? ನೀನು ಮಹಾತ್ಮ ಗಾಂಧಿ ನಿನ್ನ ಹೆಸರು ಅಂತೇಳಿ ಹೇಳ್ದೆ ಅಲ್ವಾ, ಯಾರು ನಿನಗೆ ಈ ಹೆಸರನ್ನು ಇಟ್ಟಿರೋದು ಅಂತ ಹೇಳಿ ಕೇಳ್ತಾ ಇದ್ದಾರೆ ಅಧಿಕಾರಿಗಳು. ಆಗ, ನಮ್ಮ ಅಯ್ಯ ಕರಿಸಿದ್ದೇ ಗೌಡ ಅಂತ ಅವನೇ. ಯಾರು ಹೆಸರಿಟ್ಟಿದ್ದು ಅಂದಿದ್ದಕ್ಕೆ ಆ ಹುಡುಗ ಹೇಳ್ತಾನೆ, ನಮ್ಮ ಅಯ್ಯ ಇದ್ದಾನೆ ಒಬ್ಬ, ಆತನ ಹೆಸರು ಕರಿಸಿದ್ದೇ ಗೌಡ ಅಂಥೇಳಿ, ಅವರು ನನಗೆ ಈ ಗಾಂಧಿ ಅನ್ನೋ ಹೆಸರನ್ನು ಇಟ್ಟಿದ್ದು ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಆಗ ವೈದ್ಯಾಧಿಕಾರಿ ಮಿಡ್ವೈಫ್ ಅಮ್ಮನನ್ನು ಕರೆದು ಗಾಂಧಿಯನ್ನು ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗಿ ಮಲಗಿಸುವಂತೆ ಹೇಳಿದರು. ಮಿಡ್ವೈಫ್ ಅಂತ ಹೇಳಿದ್ರೆ ನರ್ಸ್ ಅಂತ ಹೇಳಿ ಹೇಳ್ತೀವಲ್ವಾ, ಸೂಲಗಿತ್ತಿ. ಆ ನರ್ಸನ್ನು ಕರೆದ್ಬಿಟ್ಟು ಏನಂತ ಹೇಳಿದ್ರು, ಈ ಹುಡುಗ ಗಾಂಧಿಯನ್ನು ಆ ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗಿ ಮಲಗಿಸಿ ಅಂತ ಹೇಳಿ ಹೇಳ್ತಾರೆ. ಅವಳು ಕೂಡ ಹಾಗೇ ಮಾಡಿದ್ಲು. ನರ್ಸು ಆ ಹುಡುಗನ್ನ ಕರೆದುಕೊಂಡು ಹೋದ್ಲು, ಪರೀಕ್ಷೆಯ ಕೊಠಡಿಯ ಒಳಗಡೆ ಮಲಗಿಸಿದ್ಲು. ನಾಲಿಗೆ ಕಣ್ಣು ಗಂಟಲು ನೋಡಿದ ಮೇಲೆ ಹೃದಯ ಶ್ವಾಸಕೋಶಗಳ ಪರೀಕ್ಷೆ ಮುಗಿಸಿ ಹೊಟ್ಟೆಯನ್ನ ಪರೀಕ್ಷೆ ಮಾಡಿದ ನಂತರ ವೈದ್ಯಾಧಿಕಾರಿ ಗಾಂಧಿಯ ತಾಯಿಯ ಕಡೆ ತಿರುಗಿ, ನಿನ್ನ ಹೆಸರೇನಮ್ಮ ಎಂದರು. ಆ ಕೊಠಡಿಯ ಒಳಗೆ ಆ ಹುಡುಗನನ್ನ ಮಲಗಿಸಿದ್ದಾರೆ. ವೈದ್ಯಾಧಿಕಾರಿಗಳು ಬಂದು ಆ ಹುಡುಗನ ನಾಲಿಗೆಯನ್ನ, ಕಣ್ಣನ್ನ, ಗಂಟಲನ್ನ ಎಲ್ಲ ಪರೀಕ್ಷೆ ಮಾಡ್ತಾರೆ, ಜೊತೆಗೆ ಆ ಶ್ವಾಸಕೋಶದ ಪರೀಕ್ಷೆಯನ್ನ ಕೂಡ ಮಾಡ್ತಾರೆ. ನಂತರ ಹೊಟ್ಟೆಯನ್ನ ಪರೀಕ್ಷೆ ಮಾಡ್ತಾರೆ. ಹೊಟ್ಟೆ ಪರೀಕ್ಷೆಯನ್ನ ಮಾಡಿ ಅವರ ತಾಯಿಯ ಕಡೆ ತಿರುಗಿ ನೋಡ್ತಾರೆ. ತಿರುಗಿ ನೋಡಿ, ನಿನ್ನ ಹೆಸರೇನಮ್ಮ ಅಂತ ಹೇಳಿ ತಾಯಿಗೆ ಕೇಳ್ತಾರೆ. ನಿಂಗಮ್ಮ ಸ್ವಾಮಿ, ಹಳ್ಳಿಯ ಜನ ಮುಗ್ಧತೆಯಿಂದ ಉತ್ತರ ಕೊಡ್ತಾರಲ್ವ, ನಿಂಗಮ್ಮ ಸ್ವಾಮಿ, ನನ್ನ ಹೆಸರು ನಿಂಗಮ್ಮ ಅಂತ ಹೇಳಿ ಅಂಥೇಳಿ ಆ ಹೆಂಗಸು ಹೇಳ್ತಾರೆ. ನೋಡಮ್ಮ, ನಿಮ್ಮ ಹುಡುಗನಿಗೆ ಹೊಟ್ಟೆಯಲ್ಲಿ ನೀರು ಸೇರ್ಕೊಂಡಿದೆ, ಜೊತೆಗೆ ಕಾಲುಗಳು ಊದಿಕೊಂಡಿವೆ. ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ. ಆಗಲೇ ಕಪ್ಪು ಇಲಿಗೂ ಕಾಯಿಲೆ ಹಬ್ಬಿ ಅದು ಮುಟ್ಟಿದ್ರೆ ಸಾಕು, ಗಾಂಧಿ ನೋವು ಅಂತ ಬಡ್ಕೋತಾನೆ. ಇಲ್ಲಿ ಏನು ಹೇಳ್ತಿದ್ದಾರೆ ಡಾಕ್ಟರ್ ಆ ಹೆಂಗಸಿಗೆ ಅಂತ ಹೇಳಿದ್ರೆ, ನೋಡಮ್ಮ, ನಿಮ್ಮ ಹುಡುಗನ ಹೊಟ್ಟೆಯಲ್ಲಿ ನೀರು ಸೇರ್ಕೊಂಡ್ಬಿಟ್ಟಿದೆ, ಜೊತೆಗೆ ಆತನ ಕಾಲುಗಳು ಊದ್ಕೊಂಡ್ಬಿಟ್ಟಿದೆ, ತುಂಬಾ ದಪ್ಪ ಆಗ್ಬಿಟ್ಟಿದೆ. ಇದು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ, ಇದು ಹಾರ್ಟ್ಗೆ ಸಂಬಂಧಿಸಿದಂತಹ, ಹೃದಯಕ್ಕೆ ಸಂಬಂಧಿಸಿದಂತಹ ಒಂದು ರೋಗ ಇದಾಗಿದೆ. ಆಗ್ಲೇನೆ
ಕಪ್ಪು ಇಲಿಗೂ, ಕಪ್ಪು ಇಲಿ ಅಂತ ಹೇಳಿದ್ರೆ ಲಿವರ್, ಲಿವರ್ಗೂ ಕೂಡ ಈ ಕಾಯಿಲೆ ಹಬ್ಬಿ ನಾವು ಏನಾದರೂ ಆ ಹುಡುಗನ ಲಿವರನ್ನು ಮುಟ್ಟಿದ್ರೆ ಆತ ನೋವು ಅಂತ ಕಿರ್ಚ್ಕೋತಿದ್ದಾನೆ, ಗಾಂಧಿ ನೋವು ಅಂತ ಬಟ್ಕೊತಿದ್ದಾನೆ ಅಂತ ಹೇಳಿ ಇಲ್ಲಿ ಡಾಕ್ಟರ್ ಹೆಂಗಸಿಗೆ ಹೇಳ್ತಾ ಇದ್ದಾರೆ. ಆಗ ನೋಡಿ ಏನು ಹೇಳ್ತಾಳೆ ಆ ತಾಯಿ ಅಂದರೆ, ಏನೋ ಸ್ವಾಮಿ ನಿಮ್ಮ ಎಕ್ಕಡ 3 ಮೈಲಿ ನಡಿಬೇಕಾದ್ರೆ 30 ತಾವು ಕುಂತ್ಕೊಂಡು ತೆವಳ್ಕೊಂಡು ಬಂದ. ಏನೋ ಸ್ವಾಮಿ ನಿಮ್ಮ ಎಕ್ಕಡ, ನಿಮ್ಮ ಎಕ್ಕಡ ಅಂದರೆ ನಿಮ್ಮ ಪಾದಕ್ಕೆ ಹಾಕಿದ್ದೀನಿ ಅವನ್ನ ಅಂತ ಹೇಳಿ, ನಿಮ್ಮ ಪಾದಕ್ಕೆ ಹಾಕಿದ್ದೀನಿ, ನೀವೇ ಅವನನ್ನು ಸರಿ ಮಾಡಬೇಕು. ನಾವು ಊರಿನಿಂದ ಆಸ್ಪತ್ರೆಗೆ ಬರಬೇಕು ಅಂತ ಹೇಳಿದ್ರೆ 3 ಮೈಲಿ ನಡ್ಕೊಂಡು ಬರಬೇಕು. ಆ 3 ಮೈಲಿ ನಡೆಯೋದಕ್ಕೇ ಪಾಪ ಆತ 30 ಕಡೆ ಕುತ್ಕೊಂಡು ನಿಂತ್ಕೊಂಡು ತೆವಳ್ಕೊಂಡು ಬಂದು ಆಸ್ಪತ್ರೆಯನ್ನು ಮುಟ್ಟಿದ್ದಾನೆ. ದಯವಿಟ್ಟು ಅವನನ್ನು ಉಳಿಸ್ಕೊಡಿ, ನಾಳಕ್ಕೆ ನಮ್ಮಪ್ಪನ ಕರ್ಕೊಂಡು ಬರ್ತೀನಿ, ನಾಳೆ ನಮ್ಮ ತಂದೆಯನ್ನು ನಾನು ಕರ್ಕೊಂಡು ಬರ್ತೀನಿ, ಪಾಪ ನನ್ನ ಮಗ ತಂದೆ ಇಲ್ಲದ ತಬ್ಬಲಿ, ಅವನಿಗೆ ಅಪ್ಪ ಇಲ್ಲ, ನಾಳೆ ನಾನು ನಮ್ಮ ಅಪ್ಪನ ಕರ್ಕೊಂಡು ಬರ್ತೀನಿ, ದಯವಿಟ್ಟು ಅವನ ಜೀವವನ್ನು ಉಳಿಸ್ಕೊಡಿ ಅಂತ ಹೇಳಿ ತಾಯಿ ಇಲ್ಲಿ ವೈದ್ಯರ ಹತ್ರ ಬೇಡ್ಕೋತಾ ಇದ್ದಾಳೆ. ಈ ಹುಡುಗ ತಂದೆ ಇಲ್ಲದೆ ಇರತಕ್ಕಂತಹ ತಬ್ಬಲಿ, ಹೇಗಾದರೂ ಮಾಡಿ ಈತನನ್ನು ಉಳಿಸ್ಕೊಡಿ, ನಾಳೆ ನಾನು ನಮ್ಮ ಅಪ್ಪನನ್ನು ಕರೆದುಕೊಂಡು ಬರ್ತೀನಿ ಅಂತ ಹೇಳಿ ಆ ಹೆಂಗಸು ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ವೈದ್ಯರು ಕೇಳ್ತಾರೆ, ನಿನ್ನ ಗಂಡನಿಗೆ ಏನಾಗಿ ಸತ್ತೋದ, ನಿನ್ನ ಮಗನಿಗೆ ತಂದೆ ಇಲ್ಲ ಅಂಥೇಳಿ ಹೇಳಿದೆ ಅಲ್ವಾ, ನಿನ್ನ ಗಂಡ ಏನಾಗಿ ಸತ್ತೋದ ಅಂತ ಹೇಳಿ ಕೇಳ್ತಾರೆ. ಆಗ ಆ ಹೆಂಗಸು ಹೇಳ್ತಾಳೆ, ಸ್ವಾಮಿ ಸೇಂದೆ ಇಳಿಸೋಕೆ ಸಾವುಕಾರ ತಾವಿದ್ರು, ಒಂದು ದಿನ ಮರದ ಮೇಲಿಂದ ಬಿದ್ದು ಪಕ್ಕನೆ ಪ್ರಾಣ ಬಿಟ್ಬಿಟ್ರು. ನನ್ನ ಗಂಡ ಸೇಂದಿಯನ್ನು ಇಳಿಸೋದಕ್ಕೆ ಅಂಥೇಳಿ ಸಾವುಕಾರ ಹತ್ರ ಕೆಲಸ ಮಾಡ್ತಾಯಿದ್ರು, ಒಂದಿನ ಮರದ ಮೇಲಿಂದ ಬಿದ್ದು ಪ್ರಾಣ ಬಿಟ್ಬಿಟ್ರು ಅಂಥೇಳಿ ಆ ಹೆಂಗಸು ಹೇಳ್ತಾಳೆ. ಆ ಹೆಂಗಸಿನ ಕಥೆಯನ್ನು ಕೇಳಿದಂತಹ ಡಾಕ್ಟರ್ ಏನು ಹೇಳ್ತಾರೆ ನೋಡಿ, ಅಯ್ಯೋ ಪಾಪ, ನೋಡಮ್ಮ ನಿಮ್ಮ ಹುಡುಗನಿಗೆ ಎಕ್ಸ್ರೇ ಆಗಬೇಕು, ಹೃದಯದ ಪರೀಕ್ಷೆ ಮಾಡಬೇಕು, ರಕ್ತ ಮೂತ್ರ ಪರೀಕ್ಷೆ ಮಾಡಬೇಕು, ಇಲ್ಲಾಗೋ ವಿಷಯ ಅಲ್ಲ ಇದು, ಇವನ್ನ ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಸೇರಿಸ್ಬೇಕು, ನಾನು ಎಲ್ಲನೂ ಬರೆದ್ಕೊಡ್ತೀನಿ, ಹೊಟ್ಟೆಲಿರೋ ನೀರು ಕಡಿಮೆ ಆಗೋಕೆ ಈಗ 2 ಗುಳಿಗೆ ನುಂಗಿಸ್ತೀನಿ ಎಂದು ಹೇಳಿ ನೀರು ತರಿಸಿ ಗುಳಿಗೆಗಳನ್ನು ನುಂಗಿಸಿಯೇ ಬಿಟ್ಟರು. ಸರಸರನೆ ದೊಡ್ಡಾಸ್ಪತ್ರೆಗೆ ಗಾಂಧಿಯ ಕಾಯಿಲೆಯ ವಿಷಯವಾಗಿ ತಾವು ಪತ್ತೆ ಹಚ್ಚಿರುವ ವಿವರಗಳನ್ನು ನಮೂದಿಸಿ ಕೈಗೆ ಕೊಟ್ಟರು. ನೋಡಿ ನಂತರ ಏನು ಮಾಡಿದ್ರು, ಈ ತಾಯಿಯ ಕಥೆಯನ್ನು ಕೇಳಿಬಿಟ್ಟು ಡಾಕ್ಟರ್ ಮನಸ್ಸಿಗೆ ಸ್ವಲ್ಪ ಕರುಳು ಚೂರಂತು, ಅಯ್ಯೋ ಪಾಪ ಅಂತ ಹೇಳಿ ಹೇಳ್ತಾ, ನೋಡಮ್ಮ ನಿಮ್ಮ ಹುಡುಗನ ಆರೋಗ್ಯ ತುಂಬಾ ಹದಗೆಟ್ಬಿಟ್ಟಿದೆ, ಅವನಿಗೆ ಎಕ್ಸ್ರೇ ಆಗಬೇಕು, ಹೃದಯದ ಪರೀಕ್ಷೆಯನ್ನು ಮಾಡಬೇಕು, ರಕ್ತ ಮೂತ್ರ ಅಂದರೆ ಬ್ಲಡ್ ಟೆಸ್ಟ್ ಮಾಡಬೇಕು, ಅವನಿಗೆ ಯೂರಿನ್ ಟೆಸ್ಟನ್ನು ಮಾಡಬೇಕು, ಇದು ಇಲ್ಲಾಗ್ತಕ್ಕಂತಹ ವಿಷಯ ಅಲ್ಲ, ನಮ್ಮ ಆಸ್ಪತ್ರೆಯಲ್ಲಿ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನೀವು ಇವನನ್ನು ಡಿಸ್ಟ್ರಿಕ್ಟ್ ಹಾಸ್ಪಿಟಲಿಗೆ ಸೇರಿಸಬೇಕು, ಜಿಲ್ಲಾ ಆಸ್ಪತ್ರೆಗೆ ಸೇರಿಸ್ಬೇಕು ಅಂಥೇಳಿ ಡಾಕ್ಟರ್ ಹೇಳಿದ್ರು. ನಾನು ಎಲ್ಲ ಬರೆದು ಕೊಡ್ತೀನಿ, ಇವನಿಗೆ ಏನಾಗಿದೆ ಏನು ಅಂಥೇಳಿ ಎಲ್ಲವನ್ನು ನಾನು ಬರೆದು ಕೊಡ್ತೀನಿ, ಈಗ ಸದ್ಯಕ್ಕೆ ಆತನ ಹೊಟ್ಟೆಲಿರ್ತಕ್ಕಂತಹ ನೀರು ಕಡಿಮೆ ಆಗೋ ಥರ ನಾನು ಅವನಿಗೆ 2 ಗುಳಿಗೆಯನ್ನು ನುಂಗಿಸ್ತೀನಿ, ಗುಳಿಗೆ ಅಂದರೆ ಟ್ಯಾಬ್ಲೆಟ್ಸ್, ಮಾತ್ರೆ 2 ಮಾತ್ರೆಯನ್ನು ನುಂಗಿಸ್ತೀನಿ ಅಂತ ಹೇಳಿ ಆ ಒಂದು ಗ್ಲಾಸ್ ನೀರನ್ನು ತರಿಸ್ಬಿಟ್ಟು ಆ ಹುಡುಗನಿಗೆ 2 ಮಾತ್ರೆಯನ್ನು ನುಂಗಿಸಿಯೇ ಬಿಟ್ಟರು. ಹಾಗೇ ಸರಸರ ಅಂತ ಅರ್ಜೆಂಟ್ ಅರ್ಜೆಂಟಲ್ಲೇ ಏನು ಮಾಡಿದ್ರು, ದೊಡ್ಡಾಸ್ಪತ್ರೆಗೆ ಗಾಂಧಿಯ ಕಾಯಿಲೆಯ ವಿಷಯವಾಗಿ ತಾವು ಪತ್ತೆ ಹಚ್ಚಿರುವ ವಿವರಗಳನ್ನು ನಮೂದಿಸಿ ಕೈಗೆ ಕೊಟ್ಟರು. ನೋಡಿ ಇವನನ್ನು ದೊಡ್ಡಾಸ್ಪತ್ರೆಗೆ ಕರ್ಕೊಂಡು ಹೋಗಿಬಿಡಿ ಅಂಥೇಳಿ ಒಂದು ಚೀಟಿನಲ್ಲಿ ಆ ಹುಡುಗನ ಕಾಯಿಲೆಯನ್ನು ಇವರು ಪತ್ತೆ ಹಚ್ಚಿದ್ರಲ್ವ ಅದನ್ನೆಲ್ಲ ಸರಸರಸರ ಅಂಥೇಳಿ ಒಂದು ಚೀಟಿನಲ್ಲಿ ಬರೆದ್ಬಿಟ್ಟು ಇವನನ್ನು ನೀವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ, ದೊಡ್ಡಾಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂಥೇಳಿ ಆ ಚೀಟಿಯನ್ನು ತಂದು ಆ ತಾಯಿಯ ಕೈಗೆ ಇಟ್ಟರು. ಹೇಗಿತ್ತು ಕತೆ? ತುಂಬ ಹುಡುಗನ ಕಥೆಯನ್ನು ಕೇಳ್ತಾ ಹೋದಂಗೆ ನಮ್ಮ ಕಣ್ಣಲ್ಲೇ ನೀರು ಬರುತ್ತೆ. ನಿಜಕ್ಕೂ ಎಂತಹ ಅಸಹಾಯಕತೆ, ಆ ಹುಡುಗ ಎಷ್ಟು ನೋವಿನಿಂದ ಬಳಲ್ತಾ ಇರ್ಬೋದು ಅಂತ ಹೇಳಿ ನಮಗೆ ಅನಿಸುತ್ತೆ ಅಲ್ವಾ? ಓಕೆ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾನು ಮಾಡಿದಂತಹ ಈ ಗಾಂಧಿ ಕತೆ ನಿಮಗೆ ಅರ್ಥ ಆಗಿದೆ ಅಂಥೇಳಿ ಅಂದ್ಕೊಂಡು ಮುಂದಿನ ತರಗತಿಯಲ್ಲಿ ಮುಂದುವರೆದ ಭಾಗವನ್ನು ನಾನು ಮಾಡ್ತೀನಿ. ನೋಡೋಣ, ಗಾಂಧಿಯನ್ನು ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರಾ, ಅಲ್ಲಿ ಆತನಿಗೆ ಸೂಕ್ತವಾದ ಚಿಕಿತ್ಸೆ ದೊರೀತಾ, ಆತ ತನ್ನ ಪ್ರಾಣವನ್ನು ಉಳಿಸ್ಕೊಂಡ ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.